Hello everybody. In today's class, let us study about the very first chapter of class 12 biology, that is reproduction in organisms. We will see plenty of living organisms around us. All these organisms show a definite cycle or a regular cycle. That is, every organism shows initially birth. After birth, the organism shows growth. Later, they mature. Then they reproduce, and ultimately the organism dies. So this is the definite or regular cycle that is followed by every living organism. The organism shows birth, it shows growth, it shows maturity, it reproduces, and then it dies. So the period from birth to natural death of an organism is termed as life span. I repeat, the period from birth to natural death of an organism is called life span. So this is very important for Varma. Define life span. Okay, the period from birth to natural death of an organism is called lifespan ಅಂತ ನಾವು ಕರಿತೇವೆ. ಸೊ ಪ್ರತಿಯೊಂದು ಆರ್ಗ್ಯಾನಿಸಮ್ಸ್ಗೂ ತನ್ನದೇ ಆದ ಲೈಫ್ ಸ್ಪ್ಯಾನ್ ಇದೆ. ಕೆಲವು ಎಕ್ಸಾಂಪಲ್ಸ್ಗಳನ್ನು ನೋಡ್ತಾ ಬರೋಣ. ಫಾರ್ ಎಕ್ಸಾಂಪಲ್, ಫಸ್ಟ್ ಒನ್, ಒಂದು ಮೇ ಫ್ಲೈಯನ್ನು ನೀವು ತಗೊಂಡ್ರೆ ಇಟ್ ಲಿವ್ಸ್ ಓನ್ಲಿ ಫಾರ್ ಅಬೌಟ್ ಒನ್ ಡೇ. ಅದೇ ನೀವು ಒಂದು ಫ್ರೂಟ್ ಫ್ಲೈಯನ್ನು ಕನ್ಸಿಡರ್ ಮಾಡಿದ್ರೆ that lives for about 20 to 30 days anta heltam, about 20 to 30 days survive agutte. When it comes to a crow, it lives for about 15 years. Okay, if you consider an elephant ana consider madidre, it lives for about 65 to 90 years varigu badkirate. Ondu horse ana consider madidre, it lives for about 30 to 40 years varigu badkirate. Ondu banana plant na consider madidre, it lives for about 2 to 3 years. Ade ondu banyan alada maravana consider madidre, that lives for about more than 700 years. Okay, ondu crocodile na consider madidre 60 years irate. Ade tortoise na consider madidre 100 to 150 years varigu adu survive agutte. So I have told you the lifespan of different organisms. Nodi, observe maadi, may fly ondu dina irate ashte, whereas banyan trees more than 700 days varigu survive agirate. So we can see that lifespan annodenu, it varies greatly alva. Pratiyondu organisms ku tannade aada lifespan irate. Now we have to know that lifespan does not correlate with the size of an organism. This will also be asked for, give reasons. Lifespan does not correlate the size of an organism. Lifespan does not correlate with the lifespan of an organism. ಹೀಗಂದ್ರೆ ಲಿವಿಂಗ್ ಆರ್ಗ್ಯಾನಿಸಮ್ ಇನ್ ಲೈಫ್ ಸ್ಪ್ಯಾನಿಗೂ ಅದರ ಸೈಜ್ಗಳಿಗೂ ಯಾವುದೇ ರೀತಿಯ ರಿಲೇಷನ್ಶಿಪ್ ಇರೋದಿಲ್ಲ ಅಂತ. ಇದನ್ನು ಜಸ್ಟಿಫೈ ಮಾಡಬೇಕು ಅಂದರೆ ವಿ ಟೇಕ್ ದ ಎಕ್ಸಾಂಪಲ್ ಆಫ್ ಕ್ರೋ ಆ್ಯಂಡ್ ಪ್ಯಾರಟ್. ಓಕೆ, ಸೊ ಕ್ರೋ
ಆರ್ಗನಿಸಮ್ಸ್ನ ಸೈಜನ್ನು ನೀವು ನೋಡಿದ್ರೆ ಕ್ರೋ ಮತ್ತು ಪ್ಯಾರೆಟ್ ಎರಡರ ಸೈಜ್ ಆಲ್ಮೋಸ್ಟ್ ಸೇಮ್ ಇರುತ್ತೆ ಅಲ್ವಾ. ಆದರೆ ಕ್ರೋ ಲಿವ್ಸ್ ಫಾರ್ ಓನ್ಲಿ ಅಬೌಟ್ 15 years ಅಷ್ಟೆ. ಓಕೆ, ಕ್ರೋ ಲಿವ್ಸ್ ಓನ್ಲಿ ಫಾರ್ ಅಬೌಟ್ 15 years, ವೆರಸ್ ಪ್ಯಾರೆಟ್ ಲಿವ್ಸ್ ಫಾರ್ ಅಬೌಟ್ 140 years. ಸೈಜ್ ಎರಡರದ್ದು ಆಲ್ಮೋಸ್ಟ್ ಸೇಮ್ ಇದೆ, ಆದರೆ ಲೈಫ್ ಸ್ಪ್ಯಾನ್ ನೋಡಿ. ಕ್ರೋ ಲಿವ್ಸ್ ಓನ್ಲಿ ಫಾರ್ ಅಬೌಟ್ 15 years, ವೆರಸ್ ಪ್ಯಾರೆಟ್ ಲಿವ್ಸ್ ಫಾರ್ ಅಬೌಟ್ 140 years. ಇದೇ ಥರ ಇನ್ನೂ ಒಂದು ಎಕ್ಸಾಂಪಲ್ನ ನಾವು ತಗೋಬೋದು. ದಟ್ ಇಸ್ ಎಕ್ಸಾಂಪಲ್ ಆಫ್ ಮ್ಯಾಂಗೋ ಟ್ರೀ ಆ್ಯಂಡ್ ಬ್ಯಾನಿಯನ್ ಟ್ರೀ. ಮ್ಯಾಂಗೋ ಟ್ರೀ ಆ್ಯಂಡ್ ಬ್ಯಾನಿಯನ್ ಟ್ರೀಯ ಎಕ್ಸಾಂಪಲ್ ಕೂಡ ಹಾಗೆ ಇದೆ. ಮ್ಯಾಂಗೋ ಟ್ರೀ ಮತ್ತು ಬ್ಯಾನಿಯನ್ ಟ್ರೀ ಎರಡರದ್ದು ಸೈಜಿನ ವಿಷಯಕ್ಕೆ ಬಂದರೆ ಎರಡು ಆಲ್ಮೋಸ್ಟ್ ಸೇಮ್ ಸೈಜ್ ಆಗಿರುತ್ತೆ. ಆದರೆ ಮ್ಯಾಂಗೋ ಲಿವ್ಸ್ ಓನ್ಲಿ ಫಾರ್ ಅಬೌಟ್ 100 to 300 years, ವೆರಾಸ್ ಬ್ಯಾನಿಯನ್ ಟ್ರೀ ಲಿವ್ಸ್ ಫಾರ್ ಮೋರ್ ದ್ಯಾನ್ 700 years. ಓಕೆ, ಸೊ ಬೈ ದಿಸ್ ಗಿವಿಂಗ್ ದೀಸ್ ಎಕ್ಸಾಂಪಲ್ಸ್ ವಿ ಕ್ಯಾನ್ ಕಮ್ ಟು ದ ಕನ್ಕ್ಲೂಷನ್ ದ್ಯಾಟ್ ಲೈಫ್ ಸ್ಪ್ಯಾನ್ ಡಸ್ ನಾಟ್ ಕೋ ರಿಲೇಟ್ ವಿತ್ ದ ಸೈಜ್ ಆಫ್ ಎ ಆರ್ಗ್ಯಾನಿಸಮ್ ಅಂತ ಗೊತ್ತಾಯಿತು ನಮಗೆ. ಓಕೆ, ನೆಕ್ಸ್ಟ್. ಸೊ ಈಗ ನಾನು ಹೇಳಿದೆ ಪ್ರತಿ ಒಂದು ಆರ್ಗ್ಯಾನಿಸಮ್ಸ್ಗೂ ಕೂಡ ತನ್ನದೇ ಆದ ಲೈಫ್ ಸ್ಪ್ಯಾನ್ ಇದೆ ಅಂತ ಅಲ್ವಾ. ಅಂದರೆ ಹುಟ್ಟಿರುವಂತಹ ಪ್ರತಿಯೊಂದು ಆರ್ಗ್ಯಾನಿಸಮ್ ಕೂಡ ದೇ ಹ್ಯಾವ್ ಟು ಡೈ ಅಂತ ಅರ್ಥ. ಓಕೆ, ಸೊ ಹಾಗಾದರೆ ಯಾವುದೂ ಲಿವಿಂಗ್ ಆರ್ಗ್ಯಾನಿಸಮ್ ಶಾಶ್ವತವಾಗಿ ಭೂಮಿ ಮೇಲೆ ಇರೋದೇ ಇಲ್ವಾ ಅಂತ ನೀವು ಕೇಳಿದ್ರೆ, ಎಕ್ಸೆಪ್ಟ್ ಸಿಂಗಲ್ ಸೆಲ್ ಆರ್ಗ್ಯಾನಿಸಮ್ಸ್ ಅಂತ ಹೇಳ್ತಾರೆ. ಓಕೆ, ದಿಸ್ ವಿಲ್ ಆಲ್ಸೋ ಬಿ ಆಸ್ಕ್ ಫಾರ್ ಗಿವ್ ರೀಸನ್ಸ್ ಆಫ್ ಅ ಒನ್ ಮ್ಯಾನ್. ನೋ ಲಿವಿಂಗ್ ಆರ್ಗ್ಯಾನಿಸಮ್ಸ್ are immortal except single cell organisms. Okay, no living organisms, yaude living organisms kuda immortal, saave illade irlike sadhya illa, except single cell organisms. ಯಾಕೆ ಹೀಗೆ ಅಂತ ಕೇಳಿದ್ರೆ ವೆರಿ ಸಿಂಪಲ್. ಸೊ ವೆನ್ ಇಟ್ ಕಮ್ಸ್ ಟು ಸಿಂಗಲ್ ಸೆಲ್ ಆರ್ಗ್ಯಾನಿಸಮ್ಸ್ ಲೈಕ್ ಅಮೀಬಾ, ಅಮೀಬಾ ಗೊತ್ತೇ ಇದೆ ನಮಗೆಲ್ಲ. ಇಫ್ ದಿಸ್ ಇಸ್ ಅನ್ ಅಮೀಬಾ, ವಿ ನೋ ಇಟ್ ಪೊಸೆಸ್ ದಟ್ ಕಾಂಟ್ರಾಕ್ಟೈಲ್ ವ್ಯಾಕ್ಯೂಲ್ ಆ್ಯಂಡ್ ದಿಸ್ ಇಸ್ ಇಟ್ಸ್ ನ್ಯೂಕ್ಲಿಯಸ್ ಅಲ್ವಾ. ಏನಾಗುತ್ತೆ ಅಮೀಬಾಕ್ಕೆ, ಅಮೀಬಾ ದ ನ್ಯೂಕ್ಲಿಯಸ್ ಸ್ಲೋಲಿ ಇಟ್ ವಿಲ್ ಸ್ಟಾರ್ಟ್ dividing. Okay, slowly the nucleus of amoeba starts dividing, athwa it will undergo cell division. So nidhanakke this nucleus and the hosatagi produce agiruvanta daughter, ondu hale nucleus innondu daughter nucleus, eradu yen aagta ide illi distribute aagta ide. Okay, it will be distributed. ಆಮೇಲೆ ಯು ಕ್ಯಾನ್ ಸಿ ದ ಪ್ರೆಸೆನ್ಸ್ ಆಫ್ ಟೂ ನ್ಯೂ ಡಾಕ್ಟರ್ ಸೆಲ್ಸ್ ಹಿಯರ್, ಎರಡು ಹೊಸ ಅಮೀಬಾವನ್ನು ನೀವು ನೋಡಬಹುದು ಇಲ್ಲಿ. ಸೊ ಫಸ್ಟ್ ದಿಸ್ ಅಮೀಬಾ ಸಿಂಗಲ್ ಸೆಲ್ ಆರ್ಗ್ಯಾನಿಸಮ್ ಅಮೀಬಾ, ದಿಸ್ ಪೊಸೆಸಸ್ ದಿಸ್ ನ್ಯೂಕ್ಲಿಯಸ್, ನ್ಯೂಕ್ಲಿಯಸ್ ವಿಲ್ ಅಂಡರ್ಗೋ ಸೆಲ್ ಡಿವಿಷನ್, ನಿಧಾನಕ್ಕೆ ಸೆಲ್ಸ್ ಡಿವೈಡ್ ಆಗ್ತಾ ಇದೆ ಇಲ್ಲಿ. ಸೆಲ್ ಡಿವೈಡ್ ಆದಮೇಲೆ ಸೈಟೋಪ್ಲಾಸಮ್ ಆಸ್ ವೆಲ್ ಆಸ್ ಆಸ್ ದ ನ್ಯೂಕ್ಲಿಯಸ್ ಗೆಟ್ಸ್ ಡಿಸ್ಟ್ರಿಬ್ಯೂಟೆಡ್ ಟು ಟೂ ಸೆಲ್ಸ್. ಇಲ್ಲಿ ನಿಮಗೆ ಕಾಣ್ತಾ ಇದೆ ಎರಡು ಡಾಟರ್ ಸೆಲ್ಸ್ಗೆ ಡಿಸ್ಟ್ರಿಬ್ಯೂಟ್ ಆಗಿದೆ ನ್ಯೂಕ್ಲಿಯಸ್ ಆಸ್ ವೆಲ್ ಆಸ್ ಸೈಟೋಪ್ಲಾಸಮ್. ನಿಧಾನಕ್ಕೆ ದಿಸ್ ವಿಲ್ ರಿಸಲ್ಟ್ ಇನ್ ದ ಫಾರ್ಮೇಷನ್ ಆಫ್ ಟೂ ಇಂಡಿಪೆಂಡೆಂಟ್ ಡಾಟರ್ ಸೆಲ್ಸ್. ಅಲ್ಲಿಗೆ ಈ ಒಂದು ಅಮೀಬಾದಿಂದ ಎರಡು ಹೊಸ ಡಾಟರ್ ಸೆಲ್ಸ್ ಬಂದಿರೋದು ನಿಮಗೆ ಕಾಣ್ತಾ ಇದೆ ಅಲ್ವಾ. ಸೊ ಈ ಒರಿಜಿನಲ್ ಅಮೀಬಾ ಏನಿತ್ತೋ, ದಿಸ್ ಹ್ಯಾಸ್ ಲಾಸ್ಟ್ ಇಟ್ಸ್ ಐಡೆಂಟಿಟಿ ಆ್ಯಂಡ್ ಹ್ಯಾಸ್ ರಿಸಲ್ಟೆಡ್ ಇನ್ ದ ಫಾರ್ಮೇಷನ್ ಆಫ್ ಟೂ ಡಾಟರ್ ಸೆಲ್ಸ್. ಓಕೆ, ಒರಿಜಿನಲ್ ಅಮೀಬಾ ಹ್ಯಾಸ್ ಲಾಸ್ಟ್ ಇಟ್ಸ್ ಐಡೆಂಟಿಟಿ ಆ್ಯಂಡ್ ಹ್ಯಾಸ್ ರಿಸಲ್ಟೆಡ್ ಇನ್ ದ ಫಾರ್ಮೇಷನ್ ಆಫ್ ಟೂ ಡಾಟರ್ ಅಮೀಬಾ. ದಟ್ ಇಸ್ ವೈ ವಿ ಸೇ ಸಿಂಗಲ್ ಸೆಲ್ಡ್ ಆರ್ಗ್ಯಾನಿಸಮ್ ಇಮ್ಮಾರ್ಟಲ್ ಅಂತ. ಓಕೆ, ಸೊ ಈ ಕ್ವೆಶ್ಚನ್ಗೆ ನೀವೇನು ಆನ್ಸರ್ ಬರೀತೀರಾ ಅಂದರೆ, ಸಿಂಗಲ್ ಸೆಲ್ ಆರ್ಗ್ಯಾನಿಸಮ್ಸ್ ಆರ್ ಇಮ್ಮಾರ್ಟಲ್
because their mode of reproduction is cell division anta baritira. Okay, parent itself illi daughter agide, so cell division itself is a mode of reproduction agirodrinda single celled organisms matra they are immortal anta heltira. Okay, hagadre single celled organisms na bittu, okay, single celled organisms na bittu bere ella organisms kuda enagide they have death anta namge gottaytu alva, they have death tane sir. ಹಾಗಾದರೆ ಹುಟ್ಟಿರುವಂಥ ಎಲ್ಲ ಪ್ರಾಣಿಗಳು ಕೂಡ ಸಾಯುತ್ತೆ, ಸಾಯ್ತಾ ಇದ್ದಾವೆ, ಆದರೂ ಕೂಡ ಭೂಮಿಯಲ್ಲಿ ಏನಿದೆ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಇನ್ನೂ ಇದೆ ಅಲ್ವಾ. ಹೌ ಇಸ್ ದಟ್ ಪಾಸಿಬಲ್ ಅಂತ ನೀವು ಕೇಳಿದ್ರೆ ದೇರ್ ಹ್ಯಾಸ್ ಟು ಬಿ ಸಮ್ ಪ್ರಾಸೆಸ್ ಅಲ್ವಾ ವಿಚ್ ಎನ್ಶೋರ್ಸ್ ದ ಕಂಟಿನ್ಯೂಟಿ ಆಫ್ ಲೈಫ್. ಜೀವಿಗಳು ಇನ್ನೂ ಭೂಮಿ ಮೇಲೆ ಇದೆ ಅಂತ ಹೇಳಿದ್ರೆ ಯಾವುದೋ ಒಂದು ಪ್ರಾಸೆಸ್ಸಿಂದ ಅವು ಮತ್ತೆ ಮತ್ತೆ ಹೊಸ ಜೀವಿಗಳು ಪ್ರೊಡಕ್ಷನ್ ಆಗ್ತಾ ಇದೆ ಅಲ್ವಾ. ಎಸ್, ದ ಪ್ರಾಸೆಸ್ which ensure the continuity of life on earth is called reproduction. Okay, so reproduction is the process that ensures the continuity of life on earth anta heltam sari. Hagad let us see what is reproduction. So define reproduction anta kelidre we will write reproduction is a biological process. Okay, reproduction is a biological process where a living organism produces offsprings that are similar to itself. I repeat, reproduction is a biological process where a living organism produces offsprings that are similar to itself. Offsprings andre makkalu anta artha, progeny athwa offsprings andre makkalu anta artha. Okay na, so reproduction is a biological process where living organism produces young ones that are similar to itself anta define navu madabahudu aitha. Said what is the importance of reproduction anta nev kelidre reproduction ina importance enu ಎರಡು ಸಿಗ್ನಿಫಿಕೆನ್ಸ್ ಅಥವಾ ಎರಡು ಇಂಪಾರ್ಟೆನ್ಸ್. ಫಸ್ಟ್ ಥಿಂಗ್ ಇಸ್ ಇಟ್ ಎನ್ಶೋರ್ಸ್ ಕಂಟಿನ್ಯೂಟಿ ಆಫ್ ಲೈಫ್ ಆನ್ ಅರ್ತ್. ಓಕೆ, ಇಟ್ ಎನ್ಶೋರ್ಸ್ ಕಂಟಿನ್ಯೂಟಿ ಆಫ್ ಲೈಫ್ ಆನ್ ಅರ್ತ್. ಸೆಕೆಂಡ್ಲಿ ಇಟ್ replaces athwa yeah it replaces the life that is lost due to death. It replaces the number of organisms alva okay let me write it compensates the loss of it compensates the loss of life due to death that is caused due to death. Okay, yes, it compensates the loss of organisms that are caused due to death anta helbodu. So reproduction ಗೆ ಎರಡು ಸಿಗ್ನಿಫಿಕೆನ್ಸಸ್. ಫಸ್ಟ್ ಸಿಗ್ನಿಫಿಕೆನ್ಸಸ್ ಈಸ್ ಇಟ್ ಎನ್ಶೋರ್ಸ್ ದ ಕಂಟಿನ್ಯೂಟಿ ಆಫ್ ಲೈಫ್. ಓಕೆ, ಇಟ್ ಎನ್ಶೋರ್ಸ್ ದ ಕಂಟಿನ್ಯೂಟಿ ಆಫ್ ಲೈಫ್. ಸೆಕೆಂಡ್ ಥಿಂಗ್ ಇಸ್ ಇಟ್ ಕಾಂಪನ್ಸಿಯೇಟ್ಸ್ ದ ಲಾಸ್ ಆಫ್ ಲೈಫ್ ದಟ್ ಇಸ್ ಕಾಸ್ಡ್ ಡ್ಯೂ ಟು ಡೆತ್. ಇದು ರೀಪ್ರೊಡಕ್ಷನ್ ಇನ್ ಇಂಪಾರ್ಟೆನ್ಸ್. ಓಕೆ, ನೆಕ್ಸ್ಟ್ ಲೆಟ್ ಅಸ್ ಸಿ ಇನ್ ರೀಪ್ರೊಡಕ್ಷನ್ ಹೇಗೆ ಆಗತ್ತೆ ಅನ್ನೋದು ವೆರಿ ಇಂಪಾರ್ಟೆಂಟ್. ಓಕೆ, ಹೇಗೆ ರೀಪ್ರೊಡಕ್ಷನ್ ಆಗುತ್ತೆ? ಸೊ ಭೂಮಿಯ ಮೇಲೆ ವೇರಿಯಸ್ ಟೈಪ್ಸ್ ಆಫ್ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಇರೋದ್ರಿಂದ ಈಚ್ ಆರ್ಗ್ಯಾನಿಸಮ್ ಹ್ಯಾಸ್ ಇಟ್ಸ್ ಓನ್ ಮೆಕ್ಯಾನಿಸಮ್ ಟು ಎನ್ಶೋರ್ ದ ಕಂಟಿನ್ಯೂಟಿ ಆಫ್ ಲೈಫ್. ಓಕೆ, ಪ್ರತಿಯೊಂದು ಲಿವಿಂಗ್ ಆರ್ಗ್ಯಾನಿಸಮ್ ಕೂಡ ತನ್ನದೇ ಆದ ಮೆಕ್ಯಾನಿಸಮ್ನ ಫಾಲೋ ಮಾಡಿ ಆರ್ಗ್ಯಾನಿಸಮ್ಸ್ ಆಫ್ ಸ್ಪ್ರಿಂಗ್ಸ್ನ ಪ್ರೊಡ್ಯೂಸ್ ಮಾಡ್ತಾ ಇದೆ. ಸೊ ಮೇನ್ಲಿ ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಕೇಳಿದ್ರೆ
First thing is, it depends upon organism's habitat. Okay, organism. Yava tarahada jagadalli irutte. Okay, it ensures. First thing is, habitat na mele depend agutte. Second thing is, it depends on internal physiology. Okay, depends upon internal physiology of the plant, of the organism mele depend agirate. Apart from this, there are also several other factors that sees which type of mechanism an organism should follow. Okay, so significance gotaito namge, to ensure continuity and to compensate the loss of life caused due to death anta. Idu I am telling reproduction nalli different mechanisms yaake irutte, that depends upon organism na habitat. Organism entaha jagadalli ide adra habitat, adra internal physiology. Okay, adatmele bere several other factors idella seri ond organism yava tarahada mechanism na follow maadbeku annodu decide aagta hogutte. Now so depending upon the number of organisms that participate in the process of reproduction, I repeat, depending upon the number of organisms that participate in the process of reproduction, reproduction is of two types. Reproduction is of two types. First one is asexual reproduction, and second one is sexual reproduction. Okay, depending upon the participation of organisms, reproduction is broadly classified into two types. One is called asexual reproduction and the second one is called sexual reproduction. Let us today first study about asexual reproduction. Asexual reproduction. Production of offspring by a single parent. Production of offspring by a single parent without formation and fusion of gametes is called as asexual reproduction. I repeat, production of offspring by a single parent without the formation and fusion of gametes is called asexual reproduction ಅಂತ ನಾವು ಕರೀತೇವೆ. ಓಕೆ, ಎಸೆಕ್ಷುವಲ್ ರಿಪ್ರೊಡಕ್ಷನ್ ಅನ್ನ ಎ ಗ್ಯಾಮೋಜೆನಿ ಅಥವಾ ಎ ಗ್ಯಾಮೋಜೆನೆಸಿಸ್ ಅಂತಾನು ಕರೀತಾರೆ. ಎಸೆಕ್ಷುವಲ್ ರಿಪ್ರೊಡಕ್ಷನ್ ಅನ್ನ ಎ ಗ್ಯಾಮೋಜೆನಿ ಆರ್ ಎ ಗ್ಯಾಮೋಜೆನೆಸಿಸ್ ಅಂತಾನು ಕರೀತಾರೆ. ವೆನ್ ಇಟ್ ಕಮ್ಸ್ ಟು ಓಕೆ the characters of asexual reproduction. Asexual reproduction na characters enu anta nodana. First thing is, as I have said you, asexual reproduction requires only single parent, that is uniparental anta helta. Okay, asexual reproduction ge onde parents involvement of only single parent, adrinda asexual reproduction anna first character, it is uniparental anta karitare. Second, there is no formation of gametes. Okay, illi gametes na formation irodilla, there is no formation of gametes. Second one is, gametes se form aagta illa anta heladmele definitely there won't be fertilization alva, so there is no fertilization athwa fusion of gametes irodilla. Okay, there is no fertilization, fusion of gametes irodilla. Next thing is, illi involvement of only single parent anta helide alva, hagagi produce agiruvantaha offsprings enirutte adu morphologically ಹಾಗೂ ಜೆನೆಟಿಕಲಿ
ಏನಾಗಿರುತ್ತೆ ಐಡೆಂಟಿಕಲ್ ಟು ದ ಪೇರೆಂಟ್ಸ್ ಟು ದ ಪೇರ್ ಓಕೆ ಪ್ರೊಡಕ್ಷನ್ ಆಗಿರುವಂಥ ಆರ್ಗ್ಯಾನಿಸಮ್ಸ್ ಆಫ್ ಸ್ಪ್ರಿಂಗ್ಸ್ ಏನಿರುತ್ತೆ ಇದು ಸಿಂಗಲ್ ಪೇರೆಂಟಿಂದ ಬಂದಿರೋದ್ರಿಂದ ಮಾರ್ಫೊಲಾಜಿಕಲಿ ಆಸ್ ವೆಲ್ ಆಸ್ ಜೆನೆಟಿಕಲಿ ಇಟ್ ವಿಲ್ ಬಿ ಐಡೆಂಟಿಕಲ್ ಟು ಇಟ್ಸ್ ಪೇರೆಂಟ್ ಸೊ ಸಚ್ ಆರ್ಗ್ಯಾನಿಸಮ್ಸ್ ಓಕೆ ಇಂತಹ ಆರ್ಗ್ಯಾನಿಸಮ್ಸ್ ವಿಚ್ ಆರ್ ಮಾರ್ಫೊಲಾಜಿಕಲಿ ಆ್ಯಂಡ್ ಜೆನೆಟಿಕಲಿ ಐಡೆಂಟಿಕಲ್ ಟು ದ ಪೇರೆಂಟ್ ಅದನ್ನು ನಾವು ಏನಂತ ಕರಿತೇವೆ ವಿ ಆರ್ ಕಾಲ್ಡ್ ಕ್ಲೋನ್ಸ್ ದಿಸ್ ವಿಲ್ ಆಲ್ಸೋ ಬಿ ಆಸ್ ಫಾರ್ ಒನ್ ಮಾರ್ಕ್ ವಾಟ್ ಆರ್ ಕ್ಲೋನ್ಸ್ ಅಂತ ಕೇಳ್ತಾರೆ ಓಕೆ ಸೊ ಮಾರ್ಫೊಲಾಜಿಕಲಿ ಆ್ಯಂಡ್ ಜೆನೆಟಿಕಲಿ ಐಡೆಂಟಿಕಲ್ ಆಫ್ ಸ್ಪ್ರಿಂಗ್ ಪ್ರೊಡ್ಯೂಸ್ಡ್ ಬೈ ಎ ಸೆಕ್ಷುವಲ್ ರೀಪ್ರೊಡಕ್ಷನ್ ಇಸ್ ಕಾಲ್ಡ್ ಆಸ್ ಕ್ಲೋನ್ಸ್ ಅಂತ ಬರೀತೀರಿ ನೆಕ್ಸ್ಟ್ ಇಲ್ಲಿ ಗ್ಯಾಮೆಟ್ಸ್ ಅನ್ನ ಫಾರ್ಮೇಷನ್ ಇಲ್ಲದೆ ಇರೋದ್ರಿಂದ ಮಿಯೋಸಿಸ್ ಇರೋದಿಲ್ಲ ದೇರ್ ವಿಲ್ ಬಿ ದ ಮೋಡ್ ಆಫ್ ಸೆಲ್ ಡಿವಿಷನ್ ಇಸ್ ಓನ್ಲಿ ಮೈಟೋಸಿಸ್ ಇಲ್ಲಿ ಮೈಟೋಸಿಸ್ ಮಾತ್ರ ಆಗತ್ತೆ ದೇರ್ ವೋಂಟ್ ಬಿ ಮಿಯೋಸಿಸ್ ನೆಕ್ಸ್ಟ್ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಅನ್ನೋದು ತುಂಬ ಫಾಸ್ಟಾಗಿ ಆಗತ್ತೆ ಸೊ ದಿಸ್ ಇಸ್ ಅ ಸಿಂಪಲ್ ಪ್ರೊಸೆಸ್ ಆ್ಯಂಡ್ ದ ಮಲ್ಟಿಪ್ಲಿಕೇಶನ್ ಇಸ್ ಫಾಸ್ಟರ್ ಹಿಯರ್ ನಂಬರ್ ಆಫ್ ಆಫ್ ಸ್ಪ್ರಿಂಗ್ ಪ್ರೊಡ್ಯೂಸ್ ವಿಲ್ ಬಿ ಮೋರ್ ಇಲ್ಲಿ ಸ್ವಲ್ಪನೇ ಟೈಮಲ್ಲಿ ಸೊ ಮಲ್ಟಿಪ್ಲಿಕೇಶನ್ ಇಸ್ ಫಾಸ್ಟರ್ ಓಕೆ ರೀಪ್ರೊಡಕ್ಷನ್ ಅಥವಾ ಮಲ್ಟಿಪ್ಲಿಕೇಶನ್ ಇಸ್ ಫಾಸ್ಟರ್ ಇನ್ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಫೈನ್ ಸೊ ದೀಸ್ ಆರ್ ದ ಕ್ಯಾರೆಕ್ಟರ್ಸ್ ಆಫ್ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಫಸ್ಟ್ ಕ್ಯಾರೆಕ್ಟರ್ ಇಸ್ ಯೂನಿ ಪೇರೆಂಟಲ್ ಒಂದು ಸಿಂಗಲ್ ಪೇರೆಂಟಿನ ಇನ್ವಾಲ್ವ್ಮೆಂಟ್ ಮಾತ್ರ ಇರತ್ತೆ ಯೂನಿ ಪೇರೆಂಟಲ್ ಸೆಕೆಂಡ್ ಒನ್ ಇಸ್ ಎಸೆಕ್ಷುವಲ್ ರೀಪ್ರೊಡಕ್ಷನಲ್ಲಿ ದೇರ್ ವಿಲ್ ಬಿ ನೋ ಫಾರ್ಮೇಷನ್ ಆಫ್ ಗ್ಯಾಮೆಟ್ಸ್ ಇರೋದಿಲ್ಲ ಆಮೇಲೆ ಗ್ಯಾಮೆಟ್ಸೇ ಫಾರ್ಮೇಷನ್ ಆಗದೇ ಇರೋದ್ರಿಂದ ಗ್ಯಾಮೆಟಿನ ಫ್ಯೂಷನ್ ಅಂದರೆ ಫರ್ಟಿಲೈಸೇಷನ್ ಕೂಡ ಇರೋದಿಲ್ಲ ನೆಕ್ಸ್ಟ್ ಎಸೆಕ್ಷುವಲ್ ರೀಪ್ರೊಡಕ್ಷನಿಂದ ಬಂದಿರುವಂಥ ಆಫ್ ಸ್ಪ್ರಿಂಗ್ಸ್ ಜೆನೆಟಿಕಲಿ ಆಸ್ ವೆಲ್ ಆಸ್ ಮಾರ್ಫೊಲಾಜಿಕಲಿ ಇಟ್ ವಿಲ್ ಬಿ ಐಡೆಂಟಿಕಲ್ ಒಂದೇ ಥರ ಐಡೆಂಟಿಕಲ್ ಟು ಇಟ್ಸ್ ಪೇರೆಂಟ್ ಸೊ ಸಚ್ ಆರ್ಗ್ಯಾನಿಸಮ್ಸ್ನ ನಾವು ಕ್ಲೋನ್ಸ್ ಅಂತ ಕರಿತೇವೆ ಓಕೆ ನೆಕ್ಸ್ಟ್ ಒನ್ ಇಸ್ ದ ಮೋಡ್ ಆಫ್ ಅಥವಾ ಟೈಪ್ ಆಫ್ ಸೆಲ್ ಡಿವಿಷನ್ ದಟ್ ಇಸ್ ಸೀನ್ ಇನ್ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಇಸ್ ಮೈಟೋಸಿಸ್ ಆ್ಯಂಡ್ ದೆನ್ ಮಲ್ಟಿಪ್ಲಿಕೇಶನ್ ಇಲ್ಲಿ ಪ್ರೊಡಕ್ಷನ್ ಆಫ್ ಆಫ್ ಸ್ಪ್ರಿಂಗ್ಸ್ ಏನಾಗಿರುತ್ತೆ ಯಾವಾಗಲೂ ಇಟ್ ವಿಲ್ ಬಿ ಫಾಸ್ಟರ್ ಸೊ ದ್ಯಾಟ್ ಇಸ್ ಅಬೌಟ್ ದ ಕ್ಯಾರೆಕ್ಟರ್ಸ್ ಆಫ್ ಎಸೆಕ್ಷುವಲ್ ರೀಪ್ರೊಡಕ್ಷನ್ ನೆಕ್ಸ್ಟ್ ವಿ ವಿಲ್ ಸ್ಟಡಿ ದ ಡಿಫ್ರೆಂಟ್ ಟೈಪ್ಸ್ ಆಫ್ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಹಿಯರ್ ಓಕೆ ವಿ ವಿಲ್ ಸ್ಟಡಿ ದ ಡಿಫ್ರೆಂಟ್ ಟೈಪ್ಸ್ ಆಫ್ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಬಿಫೋರ್ ದ್ಯಾಟ್ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಯಾವ ತರಹದ ಆರ್ಗ್ಯಾನಿಸಮ್ಸ್ ಅಲ್ಲಿ ಆಗುತ್ತೆ ಅಂತ ಗೊತ್ತಾಗಬೇಕಲ್ವಾ ನಮಗೆ ಸೊ ಅಕ್ಕರೆನ್ಸ್ ಅಂದರೆ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಎಂತಹ ಆರ್ಗ್ಯಾನಿಸಮ್ಸ್ ಅಲ್ಲಿ ಕಾಣಿಸುತ್ತೆ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಇಸ್ ವೆರಿ ಕಾಮನ್ ಇನ್ ಆರ್ಗ್ಯಾನಿಸಮ್ಸ್ ಲೈಕ್ ಮೊನೇರಾ ಆರ್ಗ್ಯಾನಿಸಮ್ಸ್ ಪ್ರೊಟೆಸ್ಟ ಓಕೆ ಆ್ಯಂಡ್ ದೆನ್ ಪ್ರೋಟೋಝೋವನ್ಸ್ ಅಲ್ಲಿ ಅದು ವೆರಿ ಕಾಮನ್ ಫೈನ್ ಸೊ ಪ್ರೋಟೋಝೋವನ್ಸ್ ಅಲ್ಲಿ ನಿಡೇರಿಯನ್ಸ್ ಅಲ್ಲಿ ವೆರಿ ಕಾಮನ್ ಎಕಿನೋಡರ್ಮ್ಸ್ ಅಲ್ಲಿ ವೆರಿ ಕಾಮನ್ ಫ್ಲ್ಯಾಟ್ ವರ್ಮ್ಸ್ ತೋರಿಸತ್ತೆ ಫೈನ್ ಆಫ್ಟರ್ ದ್ಯಾಟ್ ಆಲ್ಗೇ ಫಂಗೈ ಬ್ರಯೋಫೈಟ್ಸ್ ಟೆರಿಡೋಫೈಟ್ಸ್ ಅಲ್ಲಿ ಕೂಡ ನಾವು ಎಸೆಕ್ಷುವಲ್ ರೀಪ್ರೊಡಕ್ಷನ್ ಅನ್ನು ನೋಡಬಹುದು ಸೊ ವೆನ್ ಇಟ್ ಕಮ್ಸ್ ಟು ಅಕರೆನ್ಸ್ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಇಸ್ ವೆರಿ ಕಾಮನ್ ಇನ್ ಪ್ರೋಟೋಝೋವನ್ಸ್ ಅಲ್ಲಿ ಕಾಮನ್ ಸ್ಪಾಂಜಸ್ ಅಲ್ಲಿ ಕಾಮನ್ ನಿಡೇರಿಯನ್ಸ್ ಅಲ್ಲಿ ಕಾಮನ್ ಫ್ಲ್ಯಾಟ್ ವರ್ಮ್ಸ್ ಅಲ್ಲಿ ಕಾಮನ್ ಎಕಿನೋಡರ್ಮ್ಸ್ ಓಕೆ ಆ್ಯಂಡ್ ದನ್ ಫಂಗೈ ಆಲ್ಗೇ ಬ್ರಯೋಫೈಟ್ಸ್ ಟೆರಿಡೋಫೈಟ್ಸ್ ಅಲ್ಲಿ ನಾವು ಎಸೆಕ್ಷುವಲ್ ರೀಪ್ರೊಡಕ್ಷನನ್ನು ನೋಡಬಹುದು ಓಕೆ ನೆಕ್ಸ್ಟ್ ಲೆಟ್ ಅಸ್ ಸ್ಟಡಿ ಅಬೌಟ್ ದ ಟೈಪ್ಸ್ ಆಫ್ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಸೊ ಲೆಟ್ ಅಸ್ ಲುಕ್ ಇನ್ ಟು ಟೈಪ್ಸ್ ಆಫ್ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಸೊ ಟೈಪ್ಸ್ ಆಫ್ ಎಸೆಕ್ಷುವಲ್ ರೀಪ್ರೊಡಕ್ಷನ್ಗೆ ಬಂದಾಗ ಫಸ್ಟ್ ಒನ್ ಇಸ್ ಬೈನರಿ ಫಿಶನ್ ಬೈನರಿ ಫಿಶನ್ ಸೊ ಬೈನರಿ ಫಿಶನ್ ದಿಸ್ ಇಸ್ ಅ ಟೈಪ್ ಆಫ್ ರೀಪ್ರೊಡಕ್ಷನ್ ವೇರ್ ಅ ಪೇರೆಂಟ್ ಸೆಲ್ ಡಿವೈಡ್ಸ್ ಇನ್ ಟು ಟೂ ಡಾಟರ್ ಸೆಲ್ಸ್ ಓಕೆ ಬಾಯಿ ಅಂತ ಹೆಸರೆಲ್ಲ ಇದೆ ಅಲ್ವಾ ಬಾಯಿ ಅಂದರೆ ಟೂ ಅಂತ ನಮಗೆ ಗೊತ್ತಿದೆ ಸೊ ಇಲ್ಲಿ ಒಂದು ಪೇರೆಂಟ್ಸಲ್ಲಿ ಏನಾಗ್ತಾ ಇದೆ ಡಿವೈಡ್ ಆಗಿ
it produces two daughter cells. This is very commonly seen in amoeba, Euglena, and Paramecium. Okay, amoeba, Euglena, and Paramecium alli binary fission is very common. Okay, so amoeba ke bandaga, we know that I have already told you once. If we consider this amoeba, illi nucleus irutte. This is contractile vacuum. Okay, next enagutte, nidhanakke amoeba da olagade nucleus enagike shuru aayitu, it starts dividing, alva? Starts. ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ಸೆಲ್ ಡಿವಿಷನ್ ಸ್ಟಾರ್ಟ್ ಆಗಿದೆ. ಆಫ್ಟರ್ ದಿಸ್ ನಿಧಾನಕ್ಕೆ ಏನಾಗ್ತಾ ಹೋಗುತ್ತೆ, ಇಲ್ಲಿ ಸೆಲ್ ವಾಲಿನ ಪ್ರೊಡಕ್ಷನ್, ಸೈಟೋಪ್ಲಾಸಮ್ ಕೂಡ ಇಲ್ಲಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ದಿಸ್ ಇಸ್ ನ್ಯೂಕ್ಲಿಯಸ್, ಎರಡು ಡಾಟರ್ ಸೆಲ್ಸ್ಗೆ ಇಲ್ಲಿ ಡಿಸ್ಟ್ರಿಬ್ಯೂಟ್ ಆಯಿತು ನ್ಯೂಕ್ಲಿಯಸ್. ಸೈಟೋಪ್ಲಾಸಮ್ ಕೂಡ ಇಲ್ಲಿ ಡಿವೈಡ್ ಆಗ್ತಾ ಇದೆ. ಫೈನಲಿ ವಿ ಕ್ಯಾನ್ ಸಿ ದ ಫಾರ್ಮೇಷನ್ ಆಫ್ two independent amoeba, yerdu hosa daughter cells, yerdu hosa amoeba produce aito single amoeba dinda. Okay, end product yerdu daughter cells production agirodrinda this is called binary fission anta na karita. Okay, this is called binary fission. So exam alli how does amoeba reproduce anta kelidre you will write by binary fission. Athwa if they ask you give an example for organism showing binary fission anta kelidre you will write amoeba anta barithira. Okay, yes, after this next one, idu yavaga agutte binary fission anta kelidre amoeba dalli favorable conditions iddaga. Okay, favorable conditions iddaga ee tara binary fission anna amoeba torusutte. ಅದೇ ಅನ್ಫೇವರಬಲ್ ಕಂಡೀಷನ್ ಬಂದಾಗ ಅಮೀಬಾ ಏನು ಮಾಡುತ್ತೆ, ಅನ್ಫೇವರಬಲ್ ಕಂಡೀಷನ್ ಬಂದಾಗ ಓಕೆ ಅಮೀಬಾ ವಿತ್ಡ್ರಾಸ್ ಇಟ್ಸ್ ಸ್ಯೂಡೋಪೋಡಿಯಾ ಅಂತ ಕರೀತೇವೆ. ಸ್ಯೂಡೋಪೋಡಿಯಾ ಅಂದರೆ ಏನು ಅಂತ ನಿಮಗೆ ಗೊತ್ತಿದೆ, ಫಾಲ್ಸ್ ಫೀಟ್ ಅನ್ನ ನಾವು ಸ್ಯೂಡೋಪೋಡಿಯಾ ಅಂತ ಕರಿತೇವೆ. ಓಕೆ, ಯು ನೋ ದ್ಯಾಟ್ ಇನ್ ಅಮೀಬಾ ಫಾಲ್ಸ್ ಫೀಟ್ ಸ್ಯೂಡೋಪೋಡಿಯಾ. ಸೊ ಡ್ಯೂರಿಂಗ್ ಅನ್ಫೇವರಬಲ್ ಕಂಡೀಷನ್ಸ್ ಅಮೀಬಾ ವಿತ್ಡ್ರಾಸ್ ಹೇಳ್ಕೊಳ್ಳುತ್ತೆ ಇಟ್ಸ್ ಸ್ಯೂಡೋಪೋಡಿಯಾ ಆ್ಯಂಡ್ ಇಟ್ ಪ್ರೊಡ್ಯೂಸಸ್ ಅ ತ್ರೀ ಲೇಯರ್ಡ್ ವಾಲ್ ಅರೌಂಡ್ ಇಟ್ ಸೆಲ್ಫ್. ಓಕೆ, ಇಟ್ ಪ್ರೊಡ್ಯೂಸಸ್ ತ್ರೀ ಲೇಯರ್ಡ್ ವಾಲ್, ಇದನ್ನು ನಾವು ಸಿಸ್ಟ್ ಅಂತ ಕರಿತೇವೆ. ಈ ವಾಲನ್ನು ನಾವು ಸಿಸ್ಟ್ ಅಂತ ಕರಿತೇವೆ. ಸೊ ದ ಫಿನಾಮಿನನ್ ಆಫ್ ಫಾರ್ಮೇಷನ್ ಆಫ್ ದಿಸ್ ಸಿಸ್ಟ್ ಇದೆಯಲ್ಲ, ಈ ಪ್ರಾಸೆಸ್ನ ಎನ್ಸಸ್ಟೇಷನ್ ಅಂತ ಕರೀತೇವೆ. ಐ ಹೋಪ್ ಯು ಗಾಟ್ ದಿಸ್. ಡ್ಯೂರಿಂಗ್ ಫೇವರಬಲ್ ಕಂಡೀಷನ್ ಅಮೀಬಾ ಡಿವೈಡ್ಸ್ ಬೈ ಬೈನರಿ ಫಿಷನ್, ಬಟ್ ಆನ್ ದ ಅರೈವಲ್ ಆಫ್ ಅನ್ಫೇವರಬಲ್ ಕಂಡೀಷನ್, ಅನ್ಫೇವರಬಲ್ ಕಂಡೀಷನ್ ಬಂದಾಗ ಅಮೀಬಾ ವಿತ್ಡ್ರಾಸ್ ಇಟ್ಸ್ ಸ್ಯೂಡೋಪೋಡಿಯಾ ಆ್ಯಂಡ್ ಸೆಕ್ರೀಟ್ಸ್ ಅ ತ್ರೀ ಲೇಯರ್ ವಾಲ್ ಅರೌಂಡ್ ಇಟ್ಸ್ ಸೆಲ್ಫ್. ಈ ತ್ರೀ ಲೇಯರ್ಡ್ ವಾಲನ್ನು ನಾವು ಸಿಸ್ಟ್ SCYC ST ಅಂತ ಕರೀತೇವೆ, ಸಿಸ್ಟ್ ಅಂತ ಕರೀತೇವೆ. ಓಕೆ, ದ ಫಿನಾಮಿನನ್ ಆಫ್ ಪ್ರೊಡಕ್ಷನ್ ಆಫ್ ದ ಸಿಸ್ಟ್ ಇಸ್ ಕಾಲ್ಡ್ ಆಸ್ ಎನ್ಸಸ್ಟೇಷನ್ ಅಂತ ಕರಿತೇವೆ. ಆಮೇಲೆ ಒನ್ ಫೈಂಡ್, ಈಗ ಅನ್ಫೇವರಬಲ್ ಕಂಡೀಷನಲ್ಲಿ ಸಿಸ್ಟ್ ಫಾರ್ಮೇಷನ್ ಮಾಡ್ಕೊಂಡಾಗಿದೆ, ತ್ರೀ ಲೇಯರ್ಸ್ ತ್ರೀ ವಾಲ್ ಲೇಯರ್ಸ್ ಅದರ ಸುತ್ತ ಪ್ರೊಡಕ್ಷನ್ ಮಾಡ್ಕೊಂಡಾಗಿದೆ ಅಲ್ವಾ ಅಮೀಬಾ. ಈಗ ಫೇವರಬಲ್ ಕಂಡೀಷನ್ ಬಂತು ಅಂತ ಅನ್ಕೊಳ್ಳೋಣ. ಆ ಫೇವರಬಲ್ ಕಂಡೀಷನ್ ಬಂದಾಗ ಏನು ಮಾಡುತ್ತೆ, ಇದರೊಳಗಡೆ ಇದ್ದಂತಹ ಅಮೀಬಾ ಈಗ ಓಕೆ ಇಟ್ ಅಂಡರ್ಗೋಸ್ ಮಲ್ಟಿಪಲ್ ಫಿಷನ್. ಅಂದರೆ ನ್ಯೂಕ್ಲಿಯಸ್ಗೆ ಏನಾಗ್ತಾ ಇದೆ, ಕಂಟಿನ್ಯೂಸ್ ಆಗಿ ತುಂಬ ಸರ್ತಿ ಡಿವೈಡ್ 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 ಆಗ್ತಾನೆ ಇದೆ. ಓಕೆ, ಮಲ್ಟಿಪಲ್ ಫಿಷನ್, ಮಲ್ಟಿಪಲ್ ಫಿಷನ್ ಮೆನಿ ಟೈಮ್ಸ್ ಡಿವೈಡ್ ಆಗ್ತಾ ಇದೆ ಆ್ಯಂಡ್ ಇಟ್ ರಿಸಲ್ಟ್ಸ್ ಇನ್ ದ ಫಾರ್ಮೇಷನ್ ಆಫ್ ಲಾರ್ಜ್ ನಂಬರ್ ಆಫ್ ಲಿಟಲ್ ಅಮೀಬೆ. ಓಕೆ, ಲಿಟಲ್ ಅಮೀಬಾ ಫಾರ್ಮೇಷನ್ ಆಗಿ ಲಾರ್ಜ್ ನಂಬರ್ ಆಫ್ ಲಿಟಲ್ ಅಮೀಬಾ, ಇದನ್ನು ನಾವು ಸ್ಯೂಡೋ ಪೋಡಿಯೋ ಸ್ಪೋರ್ಸ್ ಅಂತ ಕರೀತೇವೆ. ಓಕೆ, ದೀಸ್ ಆರ್ ಕಾಲ್ಡ್ ಆಸ್ ಸ್ಯೂಡೋ ಪೋಡಿಯೋ ಸ್ಪೋರ್ಸ್ ಅಂತ ಕರೀತೇವೆ. ಆ್ಯಂಡ್ ದಿಸ್ ಪ್ರಾಸೆಸ್ ಇದೆಯಲ್ಲ, ಇದನ್ನು ನಾವು ಸ್ಪೋರ್ಯುಲೇಷನ್ ಅಂತ ಕರೀತೇವೆ.
This process is called as sporulation. I hope you got this. Unfavorable condition bandaga, amoeba secretes a three-walled layer around itself. This process is called as encystation. Aita matte yavaga favorable condition barato aga ee three wall layer na olagade iddanta amoeba it will undergo multiple fission. ಓಕೆ ತುಂಬ ಸರ್ತಿ ಡಿವಿಷನ್ ಆಗುತ್ತೆ ಅದು ಅಮೀಬಾ ಆದರೆ ಅದು ಡಿವೈಡ್ ಮಾಡ್ಕೊಳ್ಳುತ್ತೆ. ಓಕೆ ಲಾರ್ಜ್ ನಂಬರ್ ಆಫ್ ಲಿಟಲ್ ಅಮೀಬಾ ಪ್ರೊಡ್ಯೂಸ್ ಆಗುತ್ತೆ. ಇದನ್ನು ನಾವು ಏನಂತ ಕರಿತೇವೆ, ಸ್ಯೂಡೋ ಪೋಡಿಯೋ ಸ್ಪೋರ್ಸ್ ಅಂತ ಕರಿತೇವೆ. ಆಮೇಲೆ ಏನಾಗುತ್ತೆ, ಈ ಸಿಸ್ಟ್ ಬ್ರೇಕ್ ಡೌನ್ ಆಗುತ್ತೆ, ಈ ಪುಟಾಣಿ ಸ್ಯೂಡೋ ಪೋಡಿಯೋ ಸ್ಪೋರ್ಸ್ ಎಲ್ಲಾದರೂ ಏನಂತ ಹೋಗುತ್ತೆ, ರಿಲೀಸ್ ಆಗುತ್ತೆ. ಓಕೆ ದಿ ಸ್ಯೂಡೋ ಪೋಡಿಯೋ ಸ್ಪೋರ್ಸ್ ರಿಲೀಸ್. ಈ ಪ್ರೊಸೆಸ್ನ ಏನಂತ ಕರಿತೇವೆ, ಇಟ್ ಇಸ್ ಕಾಲ್ಡ್ ಆಸ್ sporulation ಅಂತ ಕರಿತೇವೆ. ಸೊ ದ್ಯಾಟ್ ಇಸ್ ಅಬೌಟ್ ಬೈನರಿ ಫಿಷನ್, ಎನ್ಸಿಸ್ಟೇಷನ್ ಆ್ಯಂಡ್ ಸ್ಪೋರ್ಯುಲೇಷನ್. ದಿಸ್ ಇಸ್ ಒನ್ ಟೈಪ್ ಆಫ್ ಎಸೆಕ್ಷುವಲ್ ರಿಪ್ರೊಡಕ್ಷನ್. ಸೊ ನೆಕ್ಸ್ಟ್ ಟೈಪ್ ಆಫ್ ಎಸೆಕ್ಷುವಲ್ ರಿಪ್ರೊಡಕ್ಷನ್, ಸೆಕೆಂಡ್ ಟೈಪ್ ಇಸ್ ಕಾಲ್ಡ್ ಬಡ್ಡಿಂಗ್, ಬಡ್ಡಿಂಗ್ ಅಂತ ಕರಿತೇವೆ. ಸೊ ಬಡ್ಡಿಂಗಲ್ಲಿ ಏನಾಗುತ್ತೆ, ದ ಪೇರೆಂಟ್ಸ್ ಪ್ರೊಡ್ಯೂಸಸ್ ಓಕೆ ಬಡ್ ಲೈಕ್ ಪ್ರೊಟ್ರುಬೆನ್ಸಸ್ ಅಂತ ಕರಿತೇವೆ, ವಿಚ್ ಡಿಟ್ಯಾಚ್ ಫ್ರಮ್ ದ ಪೇರೆಂಟ್ ಆ್ಯಂಡ್ ಡೆವಲಪ್ಸ್ ಇನ್ ಟು ಇಂಡಿಪೆಂಡೆಂಟ್ ಆರ್ಗ್ಯಾನಿಸ್. ಐ ರಿಪೀಟ್, ಬಡ್ಡಿಂಗ್ ಇಟ್ ಇಸ್ ಅ ಟೈಪ್ ಆಫ್ ಎಸೆಕ್ಷುವಲ್ ರಿಪ್ರೊಡಕ್ಷನ್ ವೇರ್ ದ ಪೇರೆಂಟ್ಸ್ ಪ್ರೊಡ್ಯೂಸ್ ಬಡ್ ಲೈಕ್ ಪ್ರೊಟ್ರುಬೆನ್ಸಸ್ ವಿಚ್ ಡಿಟ್ಯಾಚ್ ಆಫ್ಟರ್ ಮೆಚಾರಿಟಿ ಆ್ಯಂಡ್ ಲಿವ್ ಇಂಡಿಪೆಂಡೆಂಟ್. ಓಕೆ, ಸೊ ಬಟ್ಟಿಂಗನ್ನು ತೋರಿಸುವಂಥ ಆರ್ಗ್ಯಾನಿಸಮ್ಸ್ ತುಂಬ ಇದೆ. ಐ ಟೆಲ್ ಈಚ್ ಒನ್. ಫಸ್ಟ್ ಲೆಟ್ ಅಸ್ ಸ್ಟಡಿ ಅಬೌಟ್ ದ ಎಕ್ಸಾಂಪಲ್ ಈಸ್ಟ್. ಈಸ್ಟ್ ಶೋಸ್ ಬಟ್ಟಿಂಗ್. ಓಕೆ, ನಾವು ಇಫ್ ದಿಸ್ ಈಸ್ ಅನ್ ಈಸ್ಟ್, ಫೈನ್, ಇದು ಈಸ್ಟ್ ಅಂತ ಅಂದ್ಕೊಳ್ಳೋಣ. ಇಲ್ಲಿ ಕೂಡ ಅಷ್ಟೇ, ಈಸ್ಟ್ ನಿಧಾನಕ್ಕೆ ಏನು ಮಾಡುತ್ತೆ ಅಂದರೆ ಇಟ್ ಸ್ಟಾರ್ಟ್ಸ್ ಇದರ ಸೆಲ್ ವಾಲ್ ನೋಡಿ ಹೀಗೆ ಒಂದು ಔಟ್ ಗ್ರೋತನ್ನು ತೋರಿಸ್ಲಿಕ್ಕೆ ಶುರು ಮಾಡುತ್ತೆ. ಓಕೆ, ಇದರ ಸೆಲ್ ವಾಲ್ ಏನು ಮಾಡುತ್ತೆ, ಇಟ್ ಸ್ಟಾರ್ಟ್ಸ್ ಶೋಯಿಂಗ್ ಅನ್ ಔಟ್ ಗ್ರೋತ್. ನಾವು ಇದ್ರ ಒಳಗಡೆ ಇದ್ದಂತಹ ನ್ಯೂಕ್ಲಿಯಸ್ ಏನಾಗುತ್ತೆ, ಈ ನ್ಯೂಕ್ಲಿಯಸ್ ಡಿವೈಡ್ ಆಗುತ್ತೆ ಆ್ಯಂಡ್ ಒಂದು ನ್ಯೂಕ್ಲಿಯಸ್ ಡಿವೈಡ್, ಎರಡು ನ್ಯೂಕ್ಲಿಯಸ್ ಅನೀಕ್ವಲ್ ಡಿವಿಷನ್ ಆಫ್ ನ್ಯೂಕ್ಲಿಯಸ್ ಆಗುತ್ತೆ. ಆ ಡಿವೈಡ್ ಆಗಿರೋ ನ್ಯೂಕ್ಲಿಯಸ್ ಒಂದು ಇಲ್ಲೇ ಇರುತ್ತೆ, ಇನ್ನೊಂದು ನ್ಯೂಕ್ಲಿಯಸ್ ಇಲ್ಲಿಗೆ ಹೋಗುತ್ತೆ. ಓಕೆ, ಎಸ್. ಈಗ ನಿಧಾನಕ್ಕೆ ಆ ಬಟ್ ಇಟ್ ಅಟೈನ್ಸ್ ಮೆಚಾರಿಟಿ, ಅದರ ಕಂಪ್ಲೀಟ್ ಫಾರ್ಮೇಷನ್ ಆದಮೇಲೆ ಇಟ್ ಡಿಟ್ಯಾಚಸ್ ಫ್ರಮ್ ದ ಪೇರೆಂಟ್, ಸಪ್ರೇಟ್ ಆಗುತ್ತೆ ಪೇರೆಂಟಿಂದ ಆ್ಯಂಡ್ ಲಿವ್ಸ್ ಅನ್ ಇಂಡಿಪೆಂಡೆಂಟ್ ಲೈಫ್. ಸೊ ದಿಸ್ ಇಸ್ ಹೌ ಬಟಿಂಗ್ ಟೇಕ್ಸ್ ಪ್ಲೇಸ್ ಇನ್ ಈಸ್ಟ್. ಓಕೆ, ಸೊ ಇದು ಪೇರೆಂಟ್, ದಿಸ್ ಇಸ್ ಈಸ್ಟ್ ನ್ಯೂಕ್ಲಿಯಸ್. ನಿಧಾನಕ್ಕೆ ಯು ಕ್ಯಾನ್ ಸಿ ದ ಫಾರ್ಮೇಷನ್ ಆಫ್ ಸೆಲ್ ವಾಲ್, ಇಲ್ಲಿ ಔಟ್ ಗ್ರೋತ್ ಕಾಣಿಸ್ತಾ ಇದೆ ನಿಮಗೆ, ಸೆಲ್ ವಾಲಿನ ಔಟ್ ಗ್ರೋತ್. ಇದು ನ್ಯೂಕ್ಲಿಯಸ್ ಸ್ಟಾರ್ಟ್ಸ್ ಡಿವೈಡಿಂಗ್, ಎರಡು ನ್ಯೂಕ್ಲಿಯಸ್ ಫಾರ್ಮೇಷನ್ ಆಗಿದೆ. ಓಕೆ, ಈ ಫಾರ್ಮೇಷನ್ ಆಗಿರೋ ಒಂದು ಪೇರೆಂಟಲ್ಲೇ ಇದೆ, ಇನ್ನೊಂದು ನ್ಯೂಕ್ಲಿಯಸ್ನ ಆ ಸೆಲ್ ವಾಲಿನ ಔಟ್ ಗ್ರೋತ್ ಇದೆಯಲ್ಲ ಅಲ್ಲಿಗೆ ಕಳಿಸುತ್ತೆ. ನಾವು ಈ ಬಡ್ ಈಗ ಅದರ ಗ್ರೋತನ್ನು ಕಂಪ್ಲೀಟ್ ಮಾಡ್ಕೊಳ್ತಾ ಹೋಗುತ್ತೆ. ಒಂದು ಸರ್ತಿ ಅದರ ಗ್ರೋತ್ ಕಂಪ್ಲೀಟ್ ಆದಮೇಲೆ ಅದು ಪೇರೆಂಟಿಂದ ಡಿಟ್ಯಾಚ್ ಆಗಿ ಇಂಡಿಪೆಂಡೆಂಟ್ ಆಗಿ ಬದುಕೋದಕ್ಕೆ ಶುರು ಮಾಡಿದೆ. ಸೊ ದಿಸ್ ಇಸ್ ಬಟ್ಟಿಂಗ್ ಇನ್ ಈಸ್ಟ್. ಅಪಾರ್ಟ್ ಫ್ರಮ್ ಈಸ್ಟ್, ಬಟ್ಟಿಂಗನ್ನು ನಾವು ಹೈಡ್ರಾದಲ್ಲಿ ಕೂಡ ನೋಡಬಹುದು. ಓಕೆ, ಬಟ್ಟಿಂಗ್ ಇಸ್ ಆಲ್ಸೋ ಅಬ್ಸರ್ವ್ಡ್ ಇನ್ ಹೈಡ್ರಾ. ಸೊ ಹೈಡ್ರಾ ಅನ್ನೋ ಆರ್ಗ್ಯಾನಿಸಮ್ಸ್ ನಿಮಗೆ ಗೊತ್ತೇ ಇದೆ, ಯು ಹ್ಯಾವ್ ಸ್ಟಡಿಡ್. ಹೀಗೆ ಟೆಂಟಕಲ್ಸ್ ಇರೋವಂಥದ್ದು ಕಲ್ತಿದ್ದೀರಲ್ವ ಲಾಸ್ಟ್ ಇಯರ್, ಈ ಥರ ಟೆಂಟಕಲ್ಸ್ ಇರುವಂಥ ಹೈಡ್ರಾ ಗೊತ್ತಿದೆ ನಿಮಗೆ. ಇಲ್ಲಿ ಏನಾಗುತ್ತೆ ಅಂದರೆ ಔಟ್ ಗ್ರೋತ್ ಇಲ್ಲಿ ಹಿಯರ್ ಲೈಕ್ ದಿಸ್. ಸೊ ಬಡ್ಸ್ ಆರ್ ಫಾರ್ಮ್ ನಿಧಾನಕ್ಕೆ, ಅದು ಕೂಡ ಗ್ರೋತನ್ನು ಅಟೈನ್ ಮಾಡಿ ಗ್ರೋತ್ ಕಂಪ್ಲೀಟ್ ಆದಮೇಲೆ ಇಟ್ ಡಿಟ್ಯಾಚಸ್, ಇಲ್ಲಿಂದ ಸಪ್ರೇಟ್ ಆಗುತ್ತೆ. ಓಕೆ, ಸೊ ಹೈಡ್ರಾದಲ್ಲಿ ಕೂಡ ದ ಮೋಡ್ ಆಫ್ ರಿಪ್ರೊಡಕ್ಷನ್ ಇಸ್ ಬಡ್ಡಿಂಗ್. ಯು ಕ್ಯಾನ್ ಸಿ ಇಫ್ ದಿಸ್ ಇಸ್ ಅ ಹೈಡ್ರಾ, ಇಲ್ಲಿ ಔಟ್ ಗ್ರೋತ್ ಆಫ್ ಅ ಬಡ್ ಕಾಣಿಸ್ತಾ ಇದೆ, ಅದರ ಬಾಡಿ ಹೊರಗಡೆ ಹೀಗೆ ಬಡ್ ಡೆವಲಪ್ ಆಗಿರೋದು ಗೊತ್ತಾಗ್ತಾ ಇದೆ ನಿಮಗೆ. ನಿಧಾನಕ್ಕೆ ಇಟ್ ವಿಲ್ ಅಟೈನ್ ಮೆಚೋರಿಟಿ, ಆಫ್ಟರ್ ಕಂಪ್ಲೀಷನ್ ಆಫ್ ಇಟ್ಸ್ ಮೆಚೋರಿಟಿ ಇಟ್ ಡಿಟ್ಯಾಚಸ್ ಫ್ರಮ್ ದ ಪೇರೆಂಟ್ ಆ್ಯಂಡ್ ಲಿವ್ಸ್ ಆರ್ ಇಂಡಿಪೆಂಡೆಂಟ್ ಲೈಫ್, ಅಥವಾ ಡಿಟ್ಯಾಚ್ ಆಗದೆ ಸಮಟೈಮ್ಸ್ ಅದು ಹಾಗೂ ಕೂಡ ಕಾಲೋನೀಸಲ್ಲಿ ಸರ್ವೈವ್ ಆಗಬಹುದು. ಓಕೆ, ಸೊ ಬಡ್ಡಿಂಗ್ ಅಂತ ಕೇಳಿದಾಗ ಈಸ್ಟ್ ಶೋಸ್ ಬಡ್ಡಿಂಗ್,
Hydra also shows budding. Remember, ಇದು ಎರಡೂ ಕೂಡ ತೋರಿಸ್ತಾ ಇರೋದು ಎಕ್ಸ್ಟರ್ನಲ್ ಬಡ್ಡಿಂಗ್ ಅಂತ ನೆನ್ಪಿಟ್ಕೊಳ್ಳಿ. ಇಲ್ಲಿ ಎರಡೂ ಕಡೆ ಹೊರಗಡೆ ಬಾಡಿ ಹೊರಗಡೆ ಪ್ರೊಡ್ಯೂಸ್ ಆಗ್ತಿದೆ ಅಲ್ವಾ. ಸೊ ದಿಸ್ ಇಸ್ ಎಕ್ಸ್ಟರ್ನಲ್ ಬಡ್ಡಿಂಗ್ ಇನ್ ಈಸ್ಟ್ ಆ್ಯಂಡ್ ಹೈಡ್ರಾ. ಓಕೆ, ಸೊ ನೆಕ್ಸ್ಟ್ ಟೈಪ್ ಆಫ್ ರಿಪ್ರೊಡಕ್ಷನ್. ಇಲ್ಲಿ ಕೂಡ ಬಡ್ಡಿಂಗ್ ಬಟ್ ಬಡ್ಸ್ ಎಲ್ಲಿ ಪ್ರೊಡ್ಯೂಸ್ ಆಗ್ತಿದೆ? ಇಂಟರ್ನಲ್, ಒಳಗಡೆ. ಸೊ ನೆಕ್ಸ್ಟ್ ಟೈಪ್ ಆಫ್ ಎಸೆಕ್ಷುವಲ್ ರಿಪ್ರೊಡಕ್ಷನ್ ಇಸ್ ಚೆಮ್ಯೂಲ್ಸ್ ಅಂತ ಕರೀತಾರೆ. Okay, we call it as gemmules anta karitam. Gemmules is the formation of internal buds, okay, which is shown by sponges. So gemmules elli yaralli nodabodu naavu andre sponges alli. Illi en aagta ide? Production of internal buds form aagta ide parents in a body olaga. Now if this idna ಸ್ಪಾಂಜಸ್ ಅಂತ ನಾವು ಅಂದ್ಕೊಂಡ್ರೆ, ಓಕೆ, ಹೀಗೆ ದಿಸ್ ಇಸ್ ಅ ಸ್ಪಾಂಜ್ ಅಂತ ನಾವು ಅಂದ್ಕೊಳ್ಳೋಣ. ಫೈನ್, ದಿಸ್ ಇಸ್ ಇಟ್ಸ್ ಅ ಎಕ್ಸ್ಟರ್ನಲ್ ಮೆಂಬ್ರೇನ್, ಮತ್ತೆ ಇದು ಇನ್ನರ್ ಮೆಂಬ್ರೇನ್. ಸೊ ಇನ್ನರ್ ಮೆಂಬ್ರೇನ್ ಆ್ಯಂಡ್ ಔಟರ್ ಮೆಂಬ್ರೇನ್, ಇದರ ಒಳಗಡೆ ನಾವು ದೇರ್ ಆರ್ ಗ್ರೂಪ್ ಆಫ್ ಸೆಲ್ಸ್. There are group of cells. These cells are archaeocytes. The group of cells which are called archaeocytes. These cells cover one layer. So they have a protective coat. This archaeocytes. Okay, they have a protective coat. Their growth complete. These sponges, they will have this opening. ಮೈಕ್ರೋಪೈಲ್ ಅಂತ ಕರೀತಾರೆ. ಈ ಓಪನಿಂಗ್ನ ಮುಖಾಂತರ ಇವರ ಡೆವಲಪ್ಮೆಂಟ್ ಮುಗಿದ ಮೇಲೆ ದೇ ರಿಲೀಸ್ ಆ್ಯಂಡ್ ದೇ ಲಿವ್ ಆ್ಯನ್ ಇಂಡಿಪೆಂಡೆಂಟ್ ಲೈಫ್. ಓಕೆ, ಸೊ ಜೆಮ್ಯೂಲ್ಸ್ ಹೇಗೆ ರಿಪ್ರೊಡಕ್ಷನ್ನ ತೋರಿಸೋ ಎಲ್ಲಿ ತೋ ಜೆಮ್ಯೂಲ್ಸ್ ಇಸ್ ಅ ಟೈಪ್ ಆಫ್ ಎಸೆಕ್ಷುವಲ್ ರಿಪ್ರೊಡಕ್ಷನ್ ಎಕ್ಸಿಬಿಟೆಡ್ ಬೈ ಸ್ಪಾಂಜಸ್. ಓಕೆ, ಜೆಮ್ಯೂಲ್ಸ್ ಆರ್ ನಥಿಂಗ್ ಬಟ್ ಇಂಟರ್ನಲ್ ಬಡ್ಸ್ ದಟ್ ಆರ್ ಪ್ರೊಡ್ಯೂಸ್ಡ್ ವಿದ್ ಇನ್ ದ ಪೇರೆಂಟ್ಸ್ ಬಾಡಿ. A group of cells are produced which are called archaeocytes, which are protective coat. Okay. On the completion of the development of archaeocytes, these cells are released through micropyle. So, idra ishtu details nimge NCERT alli sigodilla, but ಅಲ್ಲಿ ಒಂದು ಡಯಾಗ್ರಾಮ್ ಇದೆ, ಅದನ್ನು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಅವರು ಜೆಮ್ಯೂಲ್ಸ್ ಅಂತಲೂ ಮೆನ್ಷನ್ ಮಾಡಿದ್ದಾರೆ, ಸ್ಪಾಂಜಸ್ ಅಂತಲೂ ನಿಮಗೆ ಗೊತ್ತಾಗತ್ತೆ. ಸೊ ಡಯಾಗ್ರಾಮ್ಸ್ ಆರ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ವೆನ್ ಇಟ್ ಕಮ್ಸ್ ಟು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ. ಓಕೆ, ಸೊ ದಿಸ್ ಟೈಪ್ ಆಫ್ ರಿಪ್ರೊಡಕ್ಷನ್ ಜೆಮ್ಯೂಲ್ಸ್ ಇನ್ ಸ್ಪಾಂಜಸ್ ಅಂತ ನಾವು ಹೇಳ್ತೇವೆ. ಆಫ್ಟರ್ ಜೆಮ್ಯೂಲ್ಸ್ ದ ನೆಕ್ಸ್ಟ್ ಟೈಪ್ ಆಫ್ ರಿಪ್ರೊಡಕ್ಷನ್ ಈಸ್ zoospores. Okay, the next type of reproduction is zoospores anta nam karitave. Okay, so zoospores anta bandaga this type of reproduction athwa this is seen in Chlamydomonas. Okay, zoospores are produced by Chlamydomonas, or this type of asexual reproduction is exhibited by Chlamydomonas anta na karitave. Okay na sir, yen agutte illi? Now if I consider this as a Chlamydomonas, ikirate anta ankonde, this is a parent aita. Iga what actually happens here is idra olagade iruvanta protoplast, cell na olagade protoplast idiyala, that will divide ನಿಧಾನಕ್ಕೆ ಡಿವೈಡ್ ಆಗ್ತಾ ಹೋಗುತ್ತೆ ಹೀಗೆ. ಓಕೆ, ಸೊ ಜೂಸ್ಪೋರ್ಸಲ್ಲಿ ಜೂಸ್ಪೋರ್ಸ್ ಅಂದರೆ ಏನು, ಇಲ್ಲಿ ಕ್ಲಮೈಡೋಮೋನಸ್ ಪೇರೆಂಟ್. ಓಕೆ, ಅದರ ಬಾಡಿಯ ಒಳಗಡೆ ಇರೋ ಪ್ರೋಟೋಪ್ಲಾಸ್ಟ್ ಏನಾಗ್ತಾ ಹೋಗುತ್ತೆ, ಇಟ್ ಡಿವೈಡ್ಸ್. ಓಕೆ, ಡಿವೈಡ್ ಪ್ರೊಡಕ್ಷನ್, ಇದು ಡಿವಿಷನ್ ಆಫ್ ಪ್ರೋಟೋಪ್ಲಾಸ್ಟ್. ಆದಮೇಲೆ ನಿಧಾನಕ್ಕೆ ಅದರ ಸುತ್ತ ಸೆಲ್ ವಾಲ್ ಫಾರ್ಮೇಷನ್ ಆಗುತ್ತೆ. ಸೆಲ್ ವಾಲ್ ಫಾರ್ಮೇಷನ್ ಆದಮೇಲೆ ಅದಕ್ಕೆ ಏನು ಬರುತ್ತೆ, ಫ್ಲೆಜೆಲ್ಲ ಕೂಡ ಡೆವಲಪ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಸೊ ದೀಸ್ ಆರ್ ಮೊಟೈಲ್ ಸ್ಪೋರ್ಸ್ ಅಂತ ಹೇಳಬಹುದು ನಾವು. ಓಕೆ, ಫಸ್ಟಿಗೆ ಕ್ಲಮೈಡೋಮೋನಸ್, ಅದರ ಬಾಡಿಯೊಳಗಡೆ ಇರುವಂಥ ಪ್ರೋಟೋಪ್ಲಾಸ್ಟ್. ಆ ಪ್ರೋಟೋಪ್ಲಾಸ್ಟ್ ಏನಾಗ್ತಾ ಹೋಗುತ್ತೆ, ಇಟ್ ಅಂಡರ್ಗೋಸ್ ಡಿವಿಷನ್, ಪ್ರೋಟೋಪ್ಲಾಸ್ಟ್ ಡಿವೈಡ್ ಆಗುತ್ತೆ. ಪ್ರೋಟೋಪ್ಲಾಸ್ಟ್ ಡಿವೈಡ್ ಆದ ಮೇಲೆ ಅದರ ಸುತ್ತ, ಪ್ರತಿ ಡಿವಿಷನ್ನ ಸುತ್ತ ಏನಾಗ್ತಾ ಹೋಗುತ್ತೆ, ಡೆವಲಪ್ಮೆಂಟ್ ಆಫ್ ಸೆಲ್ ವಾಲ್, ಸೆಲ್ ವಾಲ್ ಹೀಗೆ ಫಾರ್ಮೇಷನ್ ಆಗುತ್ತೆ. ಆಮೇಲೆ ನಿಧಾನಕ್ಕೆ ಫ್ಲೆಜೆಲ್ಲ ಕೂಡ ಡೆವಲಪ್ ಆಗುತ್ತೆ. ಸೊ ಫ್ಲೆಜೆಲ್ಲ ಡೆವಲಪ್ಮೆಂಟ್ ಆದಮೇಲೆ ವಾಲ್ ರಪ್ಚರ್ ಆಗಿ ಹೊಸ ಜೂಸ್ಪೋರ್ಸ್ ಏನಾಗುತ್ತೆ, ರಿಲೀಸ್ ಆಗುತ್ತೆ. ಸೊ 2 to 8 ಜೂಸ್ಪೋರ್ಸ್ ರಿಲೀಸ್ ಆಗುತ್ತೆ. ಓಕೆ, ಸೊ ಮೋಡ್ ಆಫ್ ರೀಪ್ರೊಡಕ್ಷನ್ ಇನ್ ಕ್ಲಮೈಡೋಮೋನಾಸ್ ಅಂತ ಕೇಳಿದ್ರೆ ಯು ವಿಲ್ ರೈಟ್ ಜೂಸ್ಪೋರ್ಸ್, ಅಥವಾ ಗಿವ್ ಆನ್ ಎಕ್ಸಾಂಪಲ್ ಫಾರ್ ಮೊಟೈಲ್ ಸ್ಪೋರ್ಸ್ ಪ್ರೊಡ್ಯೂಸ್ ಬೈ ಕ್ಲಮೈಡೋಮೋನಾಸ್ ಅಂತ ಕೇಳಿದ್ರು ಕೂಡ ಜೂಸ್ಪೋರ್ಸ್ ಅಂತ ಬರೀತೀರಿ. ಫೈನ್. ನೆಕ್ಸ್ಟ್ ಟೈಪ್ ಆಫ್ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಎಸ್ ಕೊನೀಡಿಯಾ. ಕೊನೀಡಿಯಾ, ದಿಸ್ ಟೈಪ್ ಆಫ್ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಸ್ಪೋರ್ಸ್ ಆರ್ ಪ್ರೊಡ್ಯೂಸ್ಡ್ ಬೈ ಆರ್ಗ್ಯಾನಿಸಮ್ ಪೆನಿಸಿಲಿಯಂ. ಓಕೆ, ಇಟ್ ಇಸ್ ಪ್ರೊಡ್ಯೂಸ್ಡ್ ಬೈ ಪೆನಿಸಿಲಿಯಂ. ಸೊ ವಿ ಆಲ್ ನೋ ದ್ಯಾಟ್ ಪೆನಿಸಿಲಿಯಂ ಇಸ್ ಅ ಫಂಗೈ. This is a fungi penicillium. You can see the spores are produced. Okay, these spores are immotile athwa non-motile anta nenpitkobeko first. So the non-motile spores produced exogenously. Idu penicillium na body horagade produce agide, produced exogenously at the tips, tudiyalli produce agide alva, at the tips, okay, of special ಹೈಫೇ. ಎಲ್ಲ ಹೈಫೇ ಆಫ್ ಪೆನಿಸಿಲಿಯಂನ ಮೇಲೆ ಪ್ರೊಡಕ್ಷನ್ ಆಗೋದಿಲ್ಲ, ಓನ್ಲಿ ಸ್ಪೆಷಲ್ ಹೈಫೇ. ಇದನ್ನು ಕೊನಿಡಿಯೋಫೋರ್ಸ್ ಅಂತ ಕರೀತಾರೆ. ಕೊನಿಡಿಯೋಫೋರ್ಸ್, ಸ್ಪೆಷಲ್ ಟೈಪ್ ಆಫ್ ಹೈಫೇ ಕಾಲ್ಡ್ ಕೊನಿಡಿಯೋಫೋರ್ಸ್. ಇಲ್ಲಿ ಮಾತ್ರ ಈ ಸ್ಪೋರ್ಸ್ ಕಾಲ್ಡ್ ಕೊನಿಡಿಯಾ ಪ್ರೊಡ್ಯೂಸ್ ಆಗುತ್ತೆ. ದಿಸ್ ಇಸ್ ಅ ಟೈಪ್ ಆಫ್ ಎಸೆಕ್ಷುವಲ್ ರಿಪ್ರೊಡಕ್ಷನ್ ಶೋನ್ ಬೈ ಪೆನಿಸಿಲಿಯಂ. ಓಕೆ, ರಿಮೆಂಬರ್ ಪೆನಿಸಿಲಿಯಂ ಅಲ್ಲಿ ಪ್ರೊಡ್ಯೂಸ್ ಆಗೋ ಈ ಕೊನಿಡಿಯಾ ಇದೆಯಲ್ಲ, ದೀಸ್ ಆರ್ ನಾನ್ ಮೊಟೈಲ್ ಇಮ್ಮೊಟೈಲ್ ಸ್ಪೋರ್ಸ್ ದಟ್ ಆರ್ ಪ್ರೊಡ್ಯೂಸ್ಡ್ ಎಕ್ಸೋಜನಸ್ಲಿ, ಹೊರಗಡೆ ಬಾಡಿ ಹೊರಗಡೆ ದಟ್ ಆರ್ ಪ್ರೊಡ್ಯೂಸ್ ಎಕ್ಸೋಜನಸ್ಲಿ ಆಟ್ ದ ಟಿಪ್, ತುದಿಗಳಲ್ಲಿ ಮಾತ್ರ, ಆಟ್ ದ ಟಿಪ್ ಆಫ್ ಸ್ಪೆಷಲ್ ಹೈಫೇ ಕಾಲ್ಡ್ ಆಸ್ ಕೊನಿಡಿಯೋಫೋರ್ಸ್. ಸೊ ಮೋಡ್ ಆಫ್ ರಿಪ್ರೊಡಕ್ಷನ್ ಇನ್ ಪೆನಿಸಿಲಿಯಂ ಅಂತ ಕೇಳಿದ್ರೆ ಕೊನಿಡಿಯಾ, ಅಥವಾ ವೇರ್ ಡು ಯು ಫೈಂಡ್ ಕೊನಿಡಿಯಾ ಅಂತ ಕೇಳಿದ್ರೆ ಪೆನಿಸಿಲಿಯಂ ಅಂತ ಬರೀತೀರಿ. ಸೊ ದೀಸ್ ಆರ್ ಸಮ್ ಆಫ್ ದ ಟೈಪ್ ಆಫ್ ಎಸೆಕ್ಷುವಲ್ ರೀಪ್ರೊಡಕ್ಷನ್. ಫಸ್ಟ್ ಇನ್ನ ಒಂದ್ಸತಿ ಹೇಳ್ತೇನೆ. ಫಸ್ಟ್ ವಿ ಹ್ಯಾವ್ ಸ್ಟಡಿಡ್ ಅಬೌಟ್ ಬೈನರಿ ಫಿಷನ್. ಬೈನರಿ ಫಿಷನ್ಗೆ ಬೆಸ್ಟ್ ಎಕ್ಸಾಂಪಲ್ ಇಸ್ ಅಮೀಬಾ ಅಂತ ಬರೀತೀರಿ. ಓಕೆ, ಬೈನರಿ ಫಿಷನ್ ಆದಮೇಲೆ ವಿ ಹ್ಯಾವ್ ಸ್ಟಡಿಡ್ ವಾಟ್ ಇಸ್ ಎನ್ಸಸ್ಟೇಷನ್ ಅಂದರೆ ಏನು ಅಂತ ಕಲ್ತಿದ್ದೇವೆ. ಅದಾದಮೇಲೆ ಸ್ಪೋರ್ಯುಲೇಷನ್ ಅಂದರೆ ಏನು ಅಂತ ಕಲ್ತ್ವಿ. ಅದಾದಮೇಲೆ ಬಡ್ಡಿಂಗ್ ಕಲ್ತಿದ್ದೇವೆ. ಸೊ ಬಡ್ಡಿಂಗಿಗೆ ಬಂದಾಗ ಬಡ್ಡಿಂಗ್ ಇಸ್ ಎಕ್ಸಿಬಿಟೆಡ್ ಬೈ ಈಸ್ಟ್ ಆಸ್ ವೆಲ್ ಆಸ್ ಹೈಡ್ರಾ ಅಂತ ಗೊತ್ತಿದೆ. ನೆಕ್ಸ್ಟ್ ಟೈಪ್ ಒನ್ ಇಸ್ ಜೆಮ್ಯೂಲ್ ಫಾರ್ಮೇಷನ್. ಸೊ ಜೆಮ್ಯೂಲ್ಸ್ ಆರ್ ಪ್ರೊಡ್ಯೂಸ್ಡ್ ಬೈ ಸ್ಪಾಂಜಸ್ ಅಂತ ಕಲ್ತಿದ್ದೇವೆ. ಆಫ್ಟರ್ ದ್ಯಾಟ್ ವಿ ಹ್ಯಾವ್ ಸ್ಟಡಿಡ್ ಜೂಸ್ಪೋರ್ಸ್ ವಿಚ್ ಆರ್ ಪ್ರೊಡ್ಯೂಸ್ಡ್ ಬೈ ಕ್ಲಮೈಡೋಮೋನಾಸ್ ಅಂತ. ಆಫ್ಟರ್ ದ್ಯಾಟ್ ವಿ ಹ್ಯಾವ್ ಸ್ಟಡಿಡ್ ಅಬೌಟ್ ಕೊನಿಡಿಯಾ ವಿಚ್ ಆರ್ ಪ್ರೊಡ್ಯೂಸ್ಡ್ ಬೈ ಪೆನಿಸಿಲಿಯಂ. ಸೊ ದೀಸ್ ಆರ್ ಡಿಫ್ರೆಂಟ್ ಟೈಪ್ಸ್ ಆಫ್ ಎಸೆಕ್ಷುವಲ್ ರೀಪ್ರೊಡಕ್ಷನ್, ಮೆಥಡ್ಸ್ ಆಫ್ ಡಿಫ್ರೆಂಟ್ ಎಸೆಕ್ಷುವಲ್ ರೀಪ್ರೊಡಕ್ಷನ್. ನಾವು ಸೊ ವೆನ್ ಇಟ್ ಕಮ್ಸ್ ಟು ಆನಿಮಲ್ಸ್ ನಾವು ಎಸೆಕ್ಷುವಲ್ ರೀಪ್ರೊಡಕ್ಷನ್ ಅನ್ನೋ ಟರ್ಮನ್ನು ಯೂಸ್ ಮಾಡಿದ್ವಿ. ಬಟ್ ವೆನ್ ಇಟ್ ಕಮ್ಸ್ ಟು ಪ್ಲ್ಯಾಂಟ್ಸ್ ನಾವು ಅದನ್ನ ವೆಜಿಟೇಟಿವ್ ಪ್ರಾಪೊಗೇಷನ್ ಅಂತ ಕರೀತೇವೆ. ಆಯಿತಾ, ಇಲ್ಲಿ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಅನ್ನೋದಕ್ಕಿಂತ ಪ್ಲ್ಯಾಂಟ್ಸ್ಗೆ ಬಂದಾಗ ನಾವು ವೆಜಿಟೇಟಿವ್ ಪ್ರಾಪೊಗೇಷನ್ ಅನ್ನೋ ಟರ್ಮನ್ನ ಯೂಸ್ ಮಾಡ್ತೇವೆ. ಸೊ ನಮಗೆ ಗೊತ್ತಿದೆ, ಒಂದು ಪ್ಲ್ಯಾಂಟ್ ಅಂತ ಕನ್ಸಿಡರ್ ಮಾಡಿದಾಗ ಪ್ಲ್ಯಾಂಟ್
ಅಲ್ಲಿ ಟೂ ಪಾರ್ಟ್ಸ್ ಇದೆ. ಒಂದು ರೀಪ್ರೊಡಕ್ಟಿವ್ ಪಾರ್ಟ್, ನಾವು ಫ್ಲವರ್ನ ರೀಪ್ರೊಡಕ್ಟಿವ್ ಪಾರ್ಟ್ ಅಂತ ಕರೀತೇವೆ. ಸೆಕೆಂಡ್ ಒನ್ ಇಸ್ ವೆಜಿಟೇಟಿವ್ ಪಾರ್ಟ್, ಓಕೆ, ಲೀವ್ಸ್, ರೂಟ್ಸ್, ಹೌದು ಅಲ್ವಾ, ಸ್ಟೆಮ್, ಇದೆಲ್ಲ ವೆಜಿಟೇಟಿವ್ ಪಾರ್ಟ್ಸ್ ಅಂತ ಕರೀತೇವೆ. ಈಗ ರೀಪ್ರೊಡಕ್ಷನ್ ಎಲ್ಲಾಗ್ತಾ ಇದೆ ಫ್ಲವರಿಂದ ಅಲ್ಲ, ರೀಪ್ರೊಡಕ್ಟಿವ್ ಪಾರ್ಟಿಂದ ಅಲ್ಲ, ಬಟ್ ರೀಪ್ರೊಡಕ್ಷನ್ ಇಸ್ ಟೇಕಿಂಗ್ ಪ್ಲೇಸ್ ತ್ರೂ ವೆಜಿಟೇಟಿವ್ ಪಾರ್ಟ್ಸ್ ಆಫ್ ದ ಪ್ಲಾಂಟ್. ಸಚ್ ಕೈಂಡ್ ಆಫ್ ರೀಪ್ರೊಡಕ್ಷನ್ ಇದನ್ನು ವೆಜಿಟೇಟಿವ್ ಪ್ರಾಪಗೇಷನ್ ಅಂತ ನಾವು ಕರೀತೇವೆ. ಹಾಗಾದರೆ ಹೇಗೆ ಆಗುತ್ತೆ ರೀಪ್ರೊಡಕ್ಷನ್ ಅಂದರೆ ವಿತ್ ದ ಹೆಲ್ಪ್ ಆಫ್ ವೆಜಿಟೇಟಿವ್ ಪ್ರಾಪಗ್ಯೂಲ್ಸ್. ಓಕೆ, ವೆಜಿಟೇಟಿವ್ ರೀಪ್ರೊಡಕ್ಷನ್ ಟೇಕ್ಸ್ ಪ್ಲೇಸ್ ವಿತ್ ದ ಹೆಲ್ಪ್ ಆಫ್ ವೆಜಿಟೇಟಿವ್ ಪ್ರಾಪಗ್ಯೂಲ್ಸ್ ಅಂತ ನಾವು ಕರೀತೇವೆ. ವೆಜಿಟೇಟಿವ್ ಪ್ರಾಪಗ್ಯೂಲ್ಸ್ ಅಂದರೆ ಏನು? ದ ಯೂನಿಟ್ಸ್ ಆಫ್ ವೆಜಿಟೇಟಿವ್ ರೀಪ್ರೊಡಕ್ಷನ್ ವಿಚ್ ಆರ್ ಕೇಪಬಲ್ ಆಫ್ ಗಿವಿಂಗ್ ರೈಸ್ ಟು ನ್ಯೂ ಪ್ಲಾಂಟ್ ಇಸ್ ಕಾಲ್ಡ್ ಆಸ್ ವೆಜಿಟೇಟಿವ್ ಪ್ರಾಪಗ್ಯೂಲ್. ಓಕೆ, ವೆಜಿಟೇಟಿವ್ ಪ್ರಾಪಗ್ಯೂಲ್ ಅಂದರೆ ಏನಾಗಿರ್ಬೇಕದು? ಇಟ್ ಇಸ್ ಅ ಯೂನಿಟ್ ಆಫ್ ವೆಜಿಟೇಟಿವ್ ಪ್ರಾಪಗೇಷನ್, ಯೂನಿಟ್ ಆಫ್ ವೆಜಿಟೇಟಿವ್ ಪ್ರಾಪಗೇಷನ್ ದಟ್ ಇಸ್ ಕೇಪಬಲ್ ಆಫ್ ಗಿವಿಂಗ್ ರೈಸ್ ಟು ನ್ಯೂ ಪ್ಲಾಂಟ್ ಇಸ್ ಕಾಲ್ಡ್ ಆಸ್ ವೆಜಿಟೇಟಿವ್ ಪ್ರಾಪಗ್ಯೂಲ್ಸ್ ಅಂತ ನಾವು ಅದನ್ನು ಕರೀತೇವೆ. ಓಕೆ, ನಾವು ಲೆಟ್ ಅಸ್ ಸ್ಟಡಿ ಯಾವ ಯಾವ ಪಾರ್ಟ್ಸಿಂದ ಹೊಸ ಪ್ಲಾಂಟ್ ಬರಲಿಕ್ಕೆ ಸಾಧ್ಯ, ವೆಜಿಟೇಟಿವ್ ಪ್ರಾಪಗ್ಯೂಲ್ಸ್ ಕೆಲವುದನ್ನು ಕಲಿತಾ ಹೋಗೋಣ. ಕಮಿಂಗ್ ಟು ದ ವೆಜಿಟೇಟಿವ್ ಪ್ರಾಪಗೇಷನ್, ವೆಜಿಟೇಟಿವ್ ಪ್ರಾಪಗೇಷನ್ ಕ್ಯಾನ್ ಟೇಕ್ಸ್ ಪ್ಲೇಸ್ ಬೈ, ಹೇಗಾಗತ್ತೆ? ಫಸ್ಟ್ ಒನ್ ಅಸ್ ಬೈ ರೂಟ್ಸ್ ಕಲಿಯೋಣ. ಓಕೆ, ವೆಜಿಟೇಟಿವ್ ಪ್ರಾಪಗೇಷನ್ ಬೈ ರೂಟ್ಸ್. ಸೊ ಕೆಲವು ಪ್ಲಾಂಟಲ್ಲಿ, ಸಮ್ ಪ್ಲಾಂಟ್ಸಲ್ಲಿ ಏನಾಗುತ್ತೆ ಅಂದರೆ ರೂಟ್ಸ್ ಆ ಮಾಡಿಫೈಡ್ ಟು ಫಾರ್ಮ್ ಟ್ಯೂಬರಸ್. ಓಕೆ, ಇದು ಟ್ಯೂಬರಸ್ ಆಗಿರತ್ತೆ ಆ್ಯಂಡ್ ಎ ಸ್ಟೋರ್ ಫುಡ್. ಓಕೆ, ಇಲ್ಲಿ ರೂಟ್ಸ್ ಏನಾಗಿ ಟ್ಯೂಬರಸ್ ಆಗಿ ಮಾಡಿಫೈ ಆಗಿರತ್ತೆ, ಅದು ಏನು ಮಾಡ್ಕೊಂಡಿರತ್ತೆ ತನ್ನೊಳಗಡೆ ಫುಡ್ಡನ್ನು ಸ್ಟೋರ್ ಮಾಡ್ಕೊಂಡಿರತ್ತೆ. ದೆ ಸ್ಟೋರ್ ಫುಡ್, ಬಲ್ಜ್ ಆಗಿ ಇರತ್ತೆ. ಇಂತಹ ಬಲ್ಜ್ ಆಗಿರೋಂಥ ರೂಟ್ಸ್ ಏನು ಮಾಡುತ್ತೆ? ದೆ ಪ್ರೊಡ್ಯೂಸ್ ಬಡ್ಸ್, ಲೈಕ್ ದಸ್, ಬಡ್ಸನ್ನು ಪ್ರೊಡ್ಯೂಸ್ ಮಾಡುತ್ತೆ. ಸರಿನಾ? ಇಂತಹ ಬಡ್ಸ್ ಯಾವಾಗ ಈ ರೂಟ್ಸಿಂದ ಡಿಟ್ಯಾಚ್ ಸಪರೇಟ್ ಆಗುತ್ತೋ, ಅದಕ್ಕೆ ಡ್ಯಾಮ್ ಸಾಯಿಲ್ ಅಥವಾ ವಾಟರ್ ಸಿಗುತ್ತೋ, ದೇ ವಿಲ್ ಬಿ ಕೇಪಬಲ್ ಆಫ್ ಗ್ರೋಯಿಂಗ್ ಇನ್ ಟು ಅ ನ್ಯೂ ಪ್ಲಾಂಟ್. ಓಕೆ, ಐ ರಿಪೀಟ್, ರೂಟ್ಸ್ ಇಂದ ಹೊಸ ಪ್ಲಾಂಟ್ ಫಾರ್ಮೇಷನ್ ಆಗಲಿಕ್ಕೆ ಸಾಧ್ಯ. ಯಾವಾಗ? ಕೆಲವು ಗಿಡಗಳಲ್ಲಿ ಏನಾಗುತ್ತೆ, ರೂಟ್ಸ್ ದೆ ಬಿಕಮ್ ಟ್ಯೂಬರಸ್. ಓಕೆ, ಅದ್ರ ಒಳಗಡೆ ಏನು ಮಾಡ್ಕೊಂಡಿರತ್ತೆ? ಅದು ಫುಡ್ಡನ್ನು ಸ್ಟೋರ್ ಮಾಡ್ಕೊಂಡಿರತ್ತೆ. ಫೈನ್, ಅಲ್ಲಿ ಏನಾಗುತ್ತೆ? ಅಡ್ವಾಂಟೇಷಿಯಸ್ ಬಡ್ಸನ್ನು ಡೆವಲಪ್ಮೆಂಟ್ ನಾವು ರೂಟ್ಸಲ್ಲಿ ನೋಡಬಹುದು. ಓಕೆ, ಆ ಬಡ್ಸ್ ಡಿಟ್ಯಾಚ್ ಸಪರೇಟ್ ಆದಾಗ ಅದಕ್ಕೆ ಏನು ಸಿಗಬೇಕು? ಡ್ಯಾಮ್ ಸಾಯಿಲ್ ಅಥವಾ ವಾಟರ್ ಸಿಕ್ಕಿದಾಗ ದೇ ಡೆವಲಪ್ ಇನ್ ಟು ನ್ಯೂ ಪ್ಲಾಂಟ್ಸ್ ಆಗಿ ಡೆವಲಪ್ ಆಗ. ಸೊ ಈ ಥರ ರೂಟ್ಸಿಂದ ವೆಜಿಟೇಟಿವ್ ಪ್ರಾಪಗೇಷನ್ ಯಾವ ಗಿಡದಲ್ಲಿ ಆಗತ್ತೆ ಅಂತ ನೀವು ಕೇಳಿದರೆ, ದ ಬೆಸ್ಟ್ ಎಕ್ಸಾಂಪಲ್ ಇಸ್ ಸ್ವೀಟ್ ಪೊಟ್ಯಾಟೋ, ಸ್ವೀಟ್ ಪೊಟ್ಯಾಟೋ ಆ್ಯಂಡ್ ಡೇಲಿಯಾ. ಓಕೆ, ಸ್ವೀಟ್ ಪೊಟ್ಯಾಟೋ ಮತ್ತು ಡೇಲಿಯಾ, ದಿಸ್ ಶೋಸ್ ದಿಸ್ ಟೈಪ್ ಆಫ್ ಪ್ರಾಪಗೇಷನ್ ಬೈ ರೂಟ್ಸ್. ಸೆಕೆಂಡ್, ನಾ ವೆಜಿಟೇಟಿವ್ ಪ್ರಾಪಗೇಷನ್ ಕ್ಯಾನ್ ಆಲ್ಸೋ ಟೇಕ್ಸ್ ಪ್ಲೇಸ್ ವಿತ್ ದ ಹೆಲ್ಪ್ ಆಫ್ ಸ್ಟೆಮ್. ಓಕೆ, ವೆಜಿಟೇಟಿವ್ ಪ್ರಾಪಗೇಷನ್ ಕ್ಯಾನ್ ಆಲ್ಸೋ ಟೇಕ್ಸ್ ಪ್ಲೇಸ್ ವಿತ್ ದ ಹೆಲ್ಪ್ ಆಫ್ ಸ್ಟೆಮ್ನ ಸಹಾಯದಿಂದ ಕೂಡ. ಸೊ ವೆನ್ ಇಟ್ ಕಮ್ಸ್ ಟು ಸ್ಟೆಮ್, ಎರಡು ಥರ ಹೇಳ್ತೇನೆ ನಾನು ನಿಮಗೆ. ಫಸ್ಟ್ ಥರ ಸ್ಟೆಮ್ ಯಾವ ಥರ ಅಂತ ಹೇಳಿದ್ರೆ ಏರಿಯಲ್ ಅಥವಾ ಸಬೇರಿಯಲ್ ಅಂತ ಕರೀತಾರೆ. ಏರಿಯಲ್ ಅಥವಾ ಸಬೇರಿಯಲ್ ಸ್ಟೆಮ್ಸ್ ಇರತ್ತಲ್ಲ, ಅದರಿಂದ ಪ್ರಾಪಗೇಷನ್ ಆಗ್ತಾ ಹೋಗೋದು. ಸೊ ಏರಿಯಲ್ ಅಥವಾ ಸಬೇರಿಯಲ್ ಸ್ಟೆಮ್ಸಲ್ಲಿ ವಿ ಕ್ಯಾನ್ ಸಿ ಸೋ ಮೆನಿ ಟೈಪ್ಸ್. ಇಲ್ಲಿ ಏನಾಗ್ತಾ ಹೋಗುತ್ತೆ ಅಂದರೆ ಸ್ಟೆಮ್ಸ್ ಒಂದೊಂದು ಸತಿ ದೇ ಸ್ಟಾರ್ಟ್ ಕ್ರೀಪಿಂಗ್. ಓಕೆ, ಕೆಲವು ಪ್ಲಾಂಟ್ಸಲ್ಲಿ ಸ್ಟೆಮ್ಸ್ ದೇ ಸ್ಟಾರ್ಟ್ ಕ್ರೀಪಿಂಗ್, ಆಮೇಲೆ ಹೊಸ ಶೂಟನ್ನು ಫಾರ್ಮ್ ಮಾಡ್ಕೊಳತ್ತೆ ಆ ಕ್ರೀಪರ್ಸಿಗೆ. ಓಕೆ, ಸ್ಟೆಮ್ಸ್ ಸ್ಟಾರ್ಟ್ ಕ್ರೀಪಿಂಗ್, ಆ ಸ್ಟೆಮ್ಸಿನ ನೋಡ್ಸಿಂದ ಹೊಸ ಶೂಟ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಶೂಟ್ ಏನಾದರೂ ಆಕ್ಸಿಡೆಂಟಲಿ ಡಿಟ್ಯಾಚ್ ಸಪರೇಟ್ ಆದರೆ ದೇ ಆರ್ ಕೇಪಬಲ್ ಆಫ್ ಗ್ರೋಯಿಂಗ್ ಇನ್ ಟು ನ್ಯೂ ಇಂಡಿವಿಜುವಲ್. ಓಕೆ, ಏರಿಯಲ್ ಅಥವಾ ಸಬೇರಿಯಲ್ ಸ್ಟೆಮ್ಸಲ್ಲಿ ಏನಾಗ್ತಾ ಹೋಗುತ್ತೆ, ಸಮ್ಟೈಮ್ಸ್ ದ ಸ್ಟೆಮ್ ಸ್ಟಾರ್ಟ್ಸ್ ಕ್ರೀಪಿಂಗ್, ನೋಡ್ಸಲ್ಲಿ ಹೊಸ ಶೂಟನ್ನು ಪ್ರೊಡ್ಯೂಸ್ ಮಾಡುತ್ತೆ. ಶೂಟ್ಸ್ ಡಿಟ್ಯಾಚ್ ಆದರೆ ದೇ ಹ್ಯಾವ್ ದ ಎಬಿಲಿಟಿ ಟು ಡೆವಲಪ್ ಇನ್ ಟು ಅ
न्यू इंडिविजुअल ओके रिप्रोडक्शन तोर्सोद्रल्ली फोर टाइप्स इदे फोर टाइप्स आफ् वेजिटेटिव प्रोपगेशन बै स्टेम फस्ट वन इस रन्नर अंत करीतारे सो रन्नर दिस इज वेरी कॉमन इन सायनोडन अथवा लॉन ग्रास लॉन ಅಲ್ಲಿ ಇರುವಂತ ಹುಲ್ಲು ನಿಮಗೆ ಗೊತ್ತೇ ಇದೆ ಸೊ ಸಯನೋಡನ್ ಇಸ್ ನಥಿಂಗ್ ಬಟ್ ಗರಿಕೆ ಅಂತ ಕರೀತಾರಲ್ಲ ಗರಿಕೆ ಹುಲ್ಲು ಗೊತ್ತಿದೆಯಲ್ವಾ ದಟ್ ಇಸ್ ಸಯನೋಡನ್ ಅಥವಾ ಲಾನ್ ಅಲ್ಲಿ ಇರುವಂತಹ ಗ್ರಾಸಸ್ ಅಲ್ಲೂ ನೀವು ಇದನ್ನು ಅಬ್ಸರ್ವ್ ಮಾಡಬಹುದು ಇಲ್ಲಿ ಸ್ಟೆಮ್ ಏನಾಗ್ತಾ ಹೋಗುತ್ತೆ ಹೀಗೆ ಬೆಳೀತಾ ಬೆಳೀತಾ ಕೆಲವುದಷ್ಟೇ ಹೀಗೆ ಕ್ರೀಪ್ ಆಗುತ್ತೆ ಬಗ್ಗತ್ತೆ ಆಮೇಲೆ ನಿಧಾನಕ್ಕೆ ಹೊಸ ಶೂಟ್ ಓಕೆ ಮತ್ತೆ ರೂಟ್ಸ್ ಫಾರ್ಮೇಷನ್ ಕೂಡ ನೋಡ್ಬೋದು ಈ ಪಾರ್ಟ್ ಡಿಟ್ಯಾಚ್ ಆದರೂ ಕೂಡ ದೇ ಹ್ಯಾವ್ ದ ಅಬಿಲಿಟಿ ಟು ಡೆವಲಪ್ ಇನ್ ಟು ಅ ನ್ಯೂ ಪ್ಲಾಂಟ್ ಓಕೆ ಈ ಥರ ಮಾಡಿಫಿಕೇಶನ್ ಇದನ್ನು ರನ್ನರ್ಸ್ ಅಂತ ನಾವು ಕರೀತೇವೆ ರನ್ನರ್ಸ್ ಇನ್ ಸಯನೋಡನ್ ಓಕೆ ನೆಕ್ಸ್ಟ್ ಒನ್ ಸ್ಟೋಲಾನ್ ಅಂತ ಕರೀತೇವೆ ಸ್ಟೋಲಾನ್ ಸೊ ಸ್ಟೋಲಾನ್ ವಿ ಸಿ ದಟ್ ಅನ್ ಸ್ಟ್ರಾಬೆರಿ ಸ್ಟೋಲಾನ್ನ ಸ್ಟ್ರಾಬೆರಿಯಲ್ಲಿ ನೋಡ್ತೇವೆ ಸೊ ಸ್ಟ್ರಾಬೆರಿ ಗಿಡಗಳಲ್ಲಿ ಏನಾಗುತ್ತೆ ಅಂದರೆ ಇದು ಗಿಡ ಅಂತ ಹೇಳಿದ್ರೆ ಓಕೆ ಸ್ವಲ್ಪ ದೂರದವರೆಗೂ ಹೀಗೆ ಸ್ಟೆಮ್ ಹೋಗ್ತಾ ಹೋಗ್ತಾ ನಿಧಾನಕ್ಕೆ ಏನಂತ ಹೋಗುತ್ತೆ ದಿಸ್ ಇಸ್ ಅ ಪ್ಲಾಂಟ್ ಓಕೆ ಸೊ ಸ್ವಲ್ಪ ಟೈಮ್ ಹೀಗೆ ಉದ್ದ ಬೆಳೆದ ಮೇಲೆ ನಿಧಾನಕ್ಕೆ ದೆ ಬೆಂಡ್ ಆದಾಗ ಇಲ್ಲಿ ಸಾಯಿಲ್ ಯಾವಾಗ ಟಚ್ ಆಗುತ್ತೋ ಇಟ್ ಸ್ಟಾರ್ಟ್ ಪ್ರೊಡ್ಯೂಸಿಂಗ್ ರೂಟ್ಸ್ ಆಮೇಲೆ ಇದು ಕಟ್ಟಾದರೂ ಪರವಾಗಿಲ್ಲ ದಿಸ್ ಕ್ಯಾನ್ ಹ್ಯಾವ್ ಇಟ್ಸ್ ಇಂಡಿಪೆಂಡೆಂಟ್ ಲೈಫ್ ಹೀಗೆ ಓಕೆ ಸ್ಟೆಮ್ ಏನಾಗುತ್ತೆ ನಿಧಾನಕ್ಕೆ ಬೆಂಡ್ ಆಗುತ್ತೆ ಇಟ್ ಟಚಸ್ ದ ಸಾಯಿಲ್ ಯಾವಾಗ ಟಚ್ ಆಗುತ್ತೋ ಇಟ್ ಸ್ಟಾರ್ಟ್ ಪ್ರೊಡ್ಯೂಸಿಂಗ್ ರೂಟ್ಸ್ ಲೇಟರ್ ಈವನ್ ಇಫ್ ಇಟ್ ಗೆಟ್ ಸಪರೇಟೆಡ್ ಫ್ರಮ್ ದ ಪೇರೆಂಟ್ ಪ್ಲಾಂಟ್ ಪರವಾಗಿಲ್ಲ ಇಟ್ ಕ್ಯಾನ್ ಲಿವ್ ಇಂಡಿಪೆಂಡೆಂಟ್ಲಿ ಓಕೆ ದಿಸ್ ಟೈಪ್ ಆಫ್ ಸ್ಟೆಮ್ ಮಾಡಿಫಿಕೇಶನ್ ಅದನ್ನು ಸ್ಟೋಲಾನ್ ಅಂತ ಕರೀತಾರೆ ಬೆಸ್ಟ್ ಎಕ್ಸಾಂಪಲ್ ಫಾರ್ ದ್ಯಾಟ್ ಇಸ್ ಸ್ಟ್ರಾಬೆರಿ ನೆಕ್ಸ್ಟ್ ವಿ ಹ್ಯಾವ್ ದಿಸ್ ಸಕ್ಕರ್ಸ್ ಅಂತ ಕರೀತಾರೆ ಸಕ್ಕರ್ಸ್ ಓಕೆ ಸಕ್ಕರ್ಸ್ಗೆ ಬೆಸ್ಟ್ ಎಕ್ಸಾಂಪಲ್ ಇಸ್ ಕ್ರೈಸಾಂಥೆಮಮ್ ಕ್ರೈಸಾಂಥೆಮಮ್ ಇಸ್ ನಥಿಂಗ್ ಬಟ್ ಸೇವಂತಿಗೆ ಗಿಡಗಳು ಓಕೆ ಕ್ರೈಸಾಂಥೆಮಮ್ ಇಸ್ ನಥಿಂಗ್ ಬಟ್ ಸೇವಂತಿಗೆ ಗಿಡಗಳು ಇಲ್ಲಿ ಇಫ್ ದಿಸ್ ಇಸ್ ಅ ಪ್ಲಾಂಟ್ ಎಲ್ಲ ಸ್ಟೆಮ್ಸ್ ಓಕೆ ಬ್ರಾಂಚಸ್ ಎಲ್ಲ ಈ ಥರ ಬೆಳೆದ್ರೆ ಒಂದು ಬ್ರಾಂಚ್ ಮಾತ್ರ ಇಟ್ ಸ್ಟಾರ್ಟ್ಸ್ ಗ್ರೋಯಿಂಗ್ ಹಾರಿಝಾಂಟಲ್ ಈ ಥರ ಹಾರಿಝಾಂಟಲ್ ಆಗಿ ಬೆಳಲಿಕ್ಕೆ ಶುರು ಮಾಡಿ ರೂಟ್ಸನ್ನು ಪ್ರೊಡ್ಯೂಸ್ ಮಾಡಿ ಇಲ್ಲಿ ಹೊಸ ಸ್ಟೆಮ್ ಆ್ಯಂಡ್ ದಿಸ್ ಟೇಕ್ಸ್ ಪ್ಲೇಸ್ ಏನಲ್ಲಿ ಅಂಡರ್ಗ್ರೌಂಡಲ್ಲಿ ಸಾಯಿಲಿನ ಒಳಗಡೆ ನಿಮಗೆ ಗೊತ್ತೇ ಆಗೋದಿಲ್ಲ ಈ ಥರ ಇದೆ ಒಂದು ಸ್ಟೆಮ್ ಅಥವಾ ಒಂದು ಬ್ರ್ಯಾಂಚ್ ಈ ಥರ ಸಾಯಿಲಿನ ಒಳಗಡೆ ಹಾರಿಝಾಂಟಲ್ ಆಗಿ ಗ್ರೋ ಆಗಲಿಕ್ಕೆ ಶುರುವಾಗಿ ಇಟ್ ಸ್ಟಾರ್ಟ್ಸ್ ಪ್ರೊಡ್ಯೂಸಿಂಗ್ ರೂಟ್ಸ್ ಆನ್ ಅ ನ್ಯೂ ಶೂಟ್ ಹಿಯರ್ ಅಪ್ ಓಕೆ ಸೊ ದಿಸ್ ಟೈಪ್ ಆಫ್ ಸ್ಟೆಮ್ ಮಾಡಿಫಿಕೇಶನ್ ಇಸ್ ಕಾಲ್ಡ್ ಆಸ್ ಸಕ್ಕರ್ಸ್ ವಿಚ್ ವಿ ಸೀ ಇನ್ ಕ್ರೈಸಾಂಥೆಮಮ್ ಅಲ್ಲಿ ನಾವು ನೋಡ್ತೇವೆ ಆಫ್ಟರ್ ದ್ಯಾಟ್ ಲಾಸ್ಟ್ ಒನ್ ಇಸ್ ಆಫ್ಸೆಟ್ ದಿಸ್ ಇಸ್ ಅ ಸ್ಟೆಮ್ ಮಾಡಿಫಿಕೇಶನ್ ದಟ್ ಇಸ್ ಸೀನ್ ಇನ್ ಐಕಾರ್ನಿಯಾ ಅಥವಾ ವಾಟರ್ ಹಯಾಸೆಂತ್ ಅಂತ ಹೇಳ್ತೇವೆ ಓಕೆ ಐಕಾರ್ನಿಯಾ ಆರ್ ವಾಟರ್ ಹಯಾಸೆಂತ್ ಆಫ್ಸೆಟ್ ಸರಿನಾ ಆಫ್ಸೆಟ್ ಐಕಾರ್ನಿಯಾ ಇಲ್ಲಿ ಏನಾಗುತ್ತೆ ಅಂದರೆ ಸೊ ಐಕಾರ್ನಿಯಾ ಯು ಮೈಟ್ ಬಿ ನೋಯಿಂಗ್ ದಿಸ್ ಇಸ್ ಅ ಪ್ಲಾಂಟ್ ದಟ್ ಗ್ರೋಸ್ ಇನ್ ವಾಟರ್ ವಾಟರ್ ಬಾಡಿ ಅಕ್ವಾಟಿಕ್ ಪ್ಲಾಂಟ್ ಇದು ಸೊ ಈ ಪ್ಲಾಂಟ್ ಹೀಗೆ ಇರುತ್ತೆ ಪ್ರೊಡ್ಯೂಸಸ್ ನ್ಯೂಮರಸ್ ರೂಟ್ಸ್ ಲೈಕ್ ದಿಸ್ ಇಲ್ಲಿ ಸ್ಟೆಮ್ ಹೀಗೆ ಯು ಕ್ಯಾನ್ ಸಿ ದಿಸ್ ಹಾರಿಝಾಂಟಲ್ ಹೀಗೆ ಇರುತ್ತೆ ಹೀಗೆ ಇರುವ ಪ್ಲಾಂಟ್ ಇದು ಸೊ ಯು ಕ್ಯಾನ್ ಸಿ ದಿಸ್ ಸ್ಟೆಮ್ ಹಿಯರ್ ಲೈಕ್ ದಿಸ್ ಈ ಸ್ಟೆಮ್ ಕಟ್ಟಾದರೂ ಪರವಾಗಿಲ್ಲ ಇಟ್ ಹ್ಯಾವ್ ದ ಎಬಿಲಿಟಿ ಟು ಡೆವಲಪ್ ಇನ್ ಟು ಅ ನ್ಯೂ ಪ್ಲಾಂಟ್ ಸೊ ಸ್ಟೆಮ್ ಇಲ್ಲಿ ಈ ಪಾರ್ಟ್ ಆಫ್ ದ ಸ್ಟೆಮ್ ದಿಸ್ ವಿಲ್ ಆ್ಯಕ್ಟ್ ಆಸ್ ವೆಜಿಟೇಟಿವ್ ಪ್ರಾಪಗ್ಯೂಲ್ ಆಗಿ ಆ್ಯಕ್ಟ್ ಮಾಡುತ್ತೆ ಓಕೆ ಸೊ ಆಫ್ಸೆಟ್ ಅ ಟೈಪ್ ಆಫ್ ಸ್ಟೆಮ್ ಮಾಡಿಫಿಕೇಶನ್ ಫಾರ್ ರಿಪ್ರೊಡಕ್ಷನ್ ವಿಚ್ ಇಸ್ ಸೀನ್ ಇನ್ ಐಕಾರ್ನಿಯಾ ಸೊ ಐ ರಿಪೀಟ್ ನಾವು ಕಲಿತಾ ಇರೋದು ವೆಜಿಟೇಟಿವ್ ಪ್ರಾಪಗೇಷನ್ ವೆಜಿಟೇಟಿವ್ ಪಾರ್ಟ್ಸ್ ಆಫ್ ದ ಪ್ಲಾಂಟಿಂದ ಹೇಗೆ ಹೊಸ ಗಿಡಗಳನ್ನು ಪಡಿತೇವೆ ಅನ್ನೋದು ರೂಟ್ಸನ್ನು ಕಲಿತ್ವಿ ರೂಟ್ಸಲ್ಲಿ ಕೆಲವು ರೂಟ್ಸ್ ಏನಾಗುತ್ತೆ ಟ್ಯೂಬರಸ್ ಆಗುತ್ತೆ ಫುಡ್ಡನ್ನು ಸ್ಟೋರ್ ಮಾಡ್ಕೊಳತ್ತೆ ಆಮೇಲೆ ಆ ರೂಟ್ಸಿನ ಮೇಲೆ ಪುಟ್ಟ ಪುಟ್ಟ ಬಡ್ಸ್ ಡೆವಲಪ್ ಆಗುತ್ತೆ ಆ ಬಡ್ಸ್ ಸೆಪರೇಟ್ ಆದಾಗ ದೇ ಕ್ಯಾನ್ ಲಿವ್ ಇಂಡಿಪೆಂಡೆಂಟ್ಲಿ ಸ್ಟೆಮ್ಸ್ಗೆ ಬಂದಾಗ ಸ್ಟೆಮ್ಮಲ್ಲಿ ಫಸ್ಟ್ ಒನ್ ಇಸ್ ಏರಿಯಲ್ ಅಥವಾ ಸಬ್ ಏರಿಯಲ್ ಸ್ಟೆಮ್ಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ ವಿಚ್ ಇಸ್ ವೆಲ್ ಎಕ್ಸ್ಪೋಸ್ಡ್
ಓಕೆ ಸೊ ಗಾಳಿಗೆ ಏರಿಯಲ್ ಸಬೇರಿಯಲ್ ಸ್ಟೆಮ್ಸ್ ಇಲ್ಲಿ ಏನಾಗ್ತಾ ಇದೆ ಅಂದರೆ ಫೋರ್ ಟೈಪ್ಸ್ ಆಫ್ ಮಾಡಿಫಿಕೇಶನ್ಸ್ ನಾವು ನೋಡ್ಬೋದು ರೀಪ್ರೊಡಕ್ಷನ್ಗೆ ಸ್ಟೆಮ್ಸಲ್ಲಿ ಒನ್ ಇಸ್ ರನ್ನರ್ ಓಕೆ ರನ್ನರ್ಗೆ ಎಕ್ಸಾಂಪಲ್ ಇಸ್ ಲಾಂಗ್ ಗ್ರಾಸ್ ಅಥವಾ ಸಯನೋಡನ್ ಎರಡರಲ್ಲಿ ಯಾವುದಾದ್ರು ಒಂದನ್ನು ಬರೀರಿ ಸ್ಟೋಲಾನ್ ಎಕ್ಸಾಂಪಲ್ ಫಾರ್ ದಿಸ್ ಇಸ್ ಸ್ಟ್ರಾಬೆರಿ ಸಕ್ಕರ್ಸ್ಗೆ ಎಕ್ಸಾಂಪಲ್ ಇಸ್ ಕ್ರೈಸ್ಯಾಂಥಿಮಮ್ ಸೇವಂತಿಗೆ ಗಿಡ ಆಫ್ಸೆಟ್ ಐಕಾರ್ನಿಯಾ ಇಸ್ ದ ಬೆಸ್ಟ್ ಎಕ್ಸಾಂಪಲ್ ಫಾರ್ ದ್ಯಾಟ್ ಓಕೆ ಸೊ ನೆಕ್ಸ್ಟ್ ಸ್ಟೆಮ್ಮಿಗೆ ಬಂದಾಗ ಈ ಸ್ಟೆಮ್ಮಲ್ಲಿ ಯಾ ವಿ ಕ್ಯಾನ್ ಸೀ ದಿಸ್ ಅಂಡರ್ಗ್ರೌಂಡ್ ಸ್ಟೆಮ್ಸ್ ಆಲ್ಸೋ ಮಾಡಿಫಿಕೇಶನ್ ಆಫ್ ಸ್ಟೆಮ್ಸ್ ಅಂಡರ್ಗ್ರೌಂಡ್ ಕೆಲವು ಸತಿ ಸ್ಟೆಮ್ ಏನಾಗಿರುತ್ತೆ ಅಂಡರ್ಗ್ರೌಂಡಲ್ಲಿ ಮಾಡಿಫೈ ಆಗಿರುವಂಥ ಸ್ಟೆಮ್ಸನ್ನು ನಾವು ಆಲ್ರೆಡಿ ಕಲ್ತಿದ್ದೇವೆ ಈ ಥರ ವೆಜಿಟೇಟಿವ್ ಪ್ರಾಪಗ್ಯೂಲ್ ಆಗಿ ಆ್ಯಕ್ಟ್ ಮಾಡುವಂಥದ್ದು ಯಾವ್ಯಾವ ಸ್ಟೆಮ್ಸ್ ಅಂತ ಕೇಳಿದ್ರೆ ಫಸ್ಟ್ ಒನ್ ಇಸ್ ರೈಸೋ ಕಲ್ತಿದ್ದೇವೆ ನಾನು ಅದನ್ನು ಮಾರ್ಫಾಲಜಿ ಚಾಪ್ಟರಲ್ಲಿ ರೈಸೋಮ್ ಇಸ್ ಅ ಮಾಡಿಫಿಕೇಶನ್ ಆಫ್ ಸ್ಟೆಮ್ ಫಾರ್ ರೀಪ್ರೊಡಕ್ಷನ್ ಅಲ್ವಾ ಸೊ ರೈಸೋಮ್ ನಾವು ಎಲ್ಲಿ ನೋಡ್ತೇವೆ ಅಂತ ಹೇಳಿದ್ರೆ ದಿಸ್ ಟೈಪ್ ಆಫ್ ಮಾಡಿಫಿಕೇಶನ್ ಇಸ್ ಸೀನ್ ಇನ್ ಜಿಂಜರ್ ಬೆಸ್ಟ್ ಎಕ್ಸಾಂಪಲ್ ಫಾರ್ ದ್ಯಾಟ್ ಇಸ್ ಜಿಂಜರ್ ಓಕೆ ಜಿಂಜರ್ ಮಾತ್ರ ಅಲ್ಲದೆ ಈವನ್ ವಿ ಕ್ಯಾನ್ ಟೆಲ್ ಬನಾನಾ ಬನಾನಾ ಆ್ಯಂಡ್ ಜಿಂಜರ್ ಎರಡೂ ಕೂಡ ರೈಸೋಮ್ ಸ್ಟೆಮ್ಸಲ್ಲಿ ರೈಸೋಮ್ ಆಗಿ ಮಾಡಿಫೈ ಆಗಿದೆ ನೆಕ್ಸ್ಟ್ ಒನ್ ಇಸ್ ಕಾರ್ನ್ ಅಂತ ಕರೀತಾರೆ ಕಾರ್ನ್ ಇದು ಕೂಡ ಅಷ್ಟೇ ಸೊ ಏನಾಗಿದೆ ಇಲ್ಲಿ ಅಂತ ಹೇಳಿದ್ರೆ ಸ್ಟೆಮ್ ಅಂಡರ್ಗ್ರೌಂಡಲ್ಲಿ ತುಂಬ ದೊಡ್ಡ ಸ್ಟ್ರಕ್ಚರ್ ಬಲ್ಜ್ ಆಗತ್ತೆ ವೆರಿ ಲಾರ್ಜ್ ಸ್ಟ್ರಕ್ಚರ್ ಇಲ್ಲಿ ಓಕೆ ತುಂಬ ಸುವರ್ಣಗೆಡ್ಡೆ ನೋಡಿದ್ದೀರಲ್ವ ಕಾರ್ನ್ ನೋಡಿದ್ದೀರಲ್ವ ನೀವು ಕೊಲಕೇಶಿಯಾ ಕೆಸುವಿನ ಗೆಡ್ಡೆಯನ್ನು ನೋಡಿದ್ದೀರಾ ಕೊಲಕೇಶಿಯಾ ಕೆಸುವಿನ ಗೆಡ್ಡೆ ಕಾರ್ನ್ಗೆ ಎಕ್ಸಾಂಪಲ್ ಕೊಲಕೇಶಿಯಾ ಕೆಸುವಿನ ಗೆಡ್ಡೆ ಓಕೆ ಅಂಡರ್ಗ್ರೌಂಡಲ್ಲಿ ಸ್ಟೆಮ್ ಏನಾಗ್ತಾ ಹೋಗಿದೆ ಮಾಡಿಫೈ ಆಗ್ತಾ ಹೋಗುತ್ತೆ ನೆಕ್ಸ್ಟ್ ಒನ್ ಇಸ್ ಟ್ಯೂಬರ್ ಟ್ಯೂಬರ್ಗೆ ಬೆಸ್ಟ್ ಎಕ್ಸಾಂಪಲ್ ಇಸ್ ಪೊಟ್ಯಾಟೋ ಎವ್ರಿಬಡಿ ನಾವು ಪೊಟ್ಯಾಟೋ ಅಂತ ಎಲ್ಲರೂ ನೋಡಿದ್ದೇವೆ ನಮಗೆ ಪೊಟ್ಯಾಟೋ ಅಂಡರ್ಗ್ರೌಂಡ್ ಸ್ಟೆಮ್ ಮಾಡಿಫಿಕೇಶನ್ ಅಂತ ಕೂಡ ಗೊತ್ತು ಸೊ ಪೊಟ್ಯಾಟೋಸ್ ಐಸ್ ಆಫ್ ಪೊಟ್ಯಾಟೋಸ್ ಅಂತ ಕೇಳಿದ್ದೀರಲ್ವ ಅಥವಾ ಬಡ್ಸ್ ಆಫ್ ಪೊಟ್ಯಾಟೋಸ್ ಓಕೆ ಈ ಪೊಟ್ಯಾಟೋನ ನೋಡ್ ರೀಜನಲ್ಲಿ ಪ್ರೊಡ್ಯೂಸ್ ಆಗುವಂಥ ಬಡ್ಸ್ ಅಥವಾ ಐಸ್ ಇದೆಯಲ್ಲ ದೇ ವಿಲ್ ಆ್ಯಕ್ಟ್ ಆಸ್ ವೆಜಿಟೇಟಿವ್ ಪ್ರಾಪಗ್ಯೂಲ್ ಆಗಿ ಆ್ಯಕ್ಟ್ ಮಾಡುತ್ತೆ ಈ ಥರ ಮಾಡಿಫಿಕೇಶನ್ ಟ್ಯೂಬರ್ ಅಂತ ನಾವು ಪೊಟ್ಯಾಟೋದಲ್ಲಿ ಕರಿತೇವೆ ಆ್ಯಂಡ್ ಲಾಸ್ಟ್ ಒನ್ ಇಸ್ ಬಲ್ಬ್ ಓಕೆ ಆನಿಯನ್ ಇಸ್ ದ ಬೆಸ್ಟ್ ಎಕ್ಸಾಂಪಲ್ ನಿಮಗೆ ಗೊತ್ತಿದೆ ಅಲ್ಲಿ ಕೂಡ ಏನಾಗಿದೆ ಸ್ಟೆಮ್ ಮಾಡಿಫೈ ಆನಿಯನ್ನಲ್ಲಿ ಫ್ಲೆಶಿ ಲೀವ್ಸ್ ಏನಿದೆ ದಟ್ ಈಸ್ ಆ್ಯಕ್ಚುಲಿ ಸ್ಟೆಮ್ ಮಾಡಿಫಿಕೇಶನ್ ಅಂತ ಗೊತ್ತಿದೆ ಹೌದು ತಾನೆ ಸೊ ದಿಸ್ ಕ್ಯಾನ್ ಆಲ್ಸೋ ಹಿಯರ್ ಆಲ್ಸೋ ದ ಸ್ಟೆಮ್ ಕ್ಯಾನ್ ಆ್ಯಕ್ಟ್ ಆಸ್ ಅ ವೆಜಿಟೇಟಿವ್ ಪ್ರಾಪಗ್ಯೂಲ್ ಸೊ ಅಂಡರ್ಗ್ರೌಂಡ್ ಪಾರ್ಟ್ಸಲ್ಲಿ ಓಕೆ ಸ್ಟೆಮ್ ಅಂಡರ್ಗ್ರೌಂಡ್ ಮಾಡಿಫೈ ಆಗಿರೋದು ವೆಜಿಟೇಟಿವ್ ಪ್ರಾಪಗೇಷನ್ಗೆ ಯಾವ್ಯಾವುದು ಅಂತ ಹೇಳಿದ್ರೆ ಒಂದು ರೈಸೋಮ್ ಶುಂಠಿ ಜಿಂಜರ್ ಇಸ್ ದ ಬೆಸ್ಟ್ ಎಕ್ಸಾಂಪಲ್ ಫಾರ್ ದಟ್ ರೈಸೋಮ್ ಜಿಂಜರ್ ಅನ್ನೋದು ಒಂದು ಕಾರ್ಮ್ ಅಂತ ಕರೀತಾರೆ ಕಾರ್ಮ್ ಅಂದರೆ ಕೆಸುವಿನ ಗೆಡ್ಡೆ ಎಕ್ಸಾಂಪಲ್ ಫಾರ್ ದಟ್ ಕಾರ್ಮ್ ಓಕೆ ಟ್ಯೂಬ್ ಪೊಟ್ಯಾಟೋದಲ್ಲಿ ಪೊಟ್ಯಾಟೋ ನೋಡ್ಸಲ್ಲಿ ಐಸ್ ಬರುತ್ತೆ ಬಡ್ಸ್ ಬರುತ್ತೆ ಓಕೆ ವಿಚ್ ವಿಲ್ ಆ್ಯಕ್ಟ್ ಆಸ್ ವೆಜಿಟೇಟಿವ್ ಪ್ರಾಪಗ್ಯೂಲ್ ಇನ್ನೊಂದು ಬಲ್ಬ್ ಆನಿಯನ್ ಇಸ್ ದ ಬೆಸ್ಟ್ ಎಕ್ಸಾಂಪಲ್ ಆಯಿತಾ ಇಲ್ಲೆಲ್ಲ ಕೂಡ ಅಷ್ಟೇ ಇವ್ರು ಯಾರ್ಯಾರು ಬಡ್ಸನ್ನ ಪ್ರೊಡ್ಯೂಸ್ ಮಾಡ್ತಾರೋ ಎಲ್ಲ ಕಡೆಯೂ ಅಷ್ಟೇ ಆ ಬಡ್ಸ್ಗೆ ಯಾವಾಗ ಡ್ಯಾಂಪ್ ಸಾಯಿಲ್ ಅಥವಾ ನೀರು ಯಾವಾಗ ಸಿಗುತ್ತೋ ಆವಾಗ ದೇ ವಿಲ್ ಬಿ ಕೇಪಬಲ್ ಆಫ್ ಗ್ರೋಯಿಂಗ್ ಇನ್ ಟು ಅ ನ್ಯೂ ಇಂಡಿವಿಜುವಲ್ ಸರಿನಾ ಎಸ್ ನೆಕ್ಸ್ಟ್ ಆಫ್ಟರ್ ಸ್ಟೆಮ್ ಸ್ಟೆಮ್ ಆದಮೇಲೆ ನೆಕ್ಸ್ಟ್ ವೆಜಿಟೇಟಿವ್ ಪ್ರಾಪಗೇಷನ್ ಹೇಗಾಗತ್ತೆ ಅಂತ ನೋಡೋಣ ಸ್ಟೆಮ್ ಆದಮೇಲೆ ವೆಜಿಟೇಟಿವ್ ಪ್ರಾಪಗೇಷನ್ ಕ್ಯಾನ್ ಆಲ್ಸೋ ಅಕ್ಕರ್ ಥ್ರೂ ಲೀವ್ಸ್ ಲೀವ್ಸಿನ ಮುಖಾಂತರ ಕೂಡ ವೆಜಿಟೇಟಿವ್ ಪ್ರಾಪಗೇಷನ್ ಆಗಲಿಕ್ಕೆ ಸಾಧ್ಯ ಸೊ ಬೆಸ್ಟ್ ಎಕ್ಸಾಂಪಲ್ ಫಾರ್ ದಿಸ್ ಇಸ್ ಬ್ರಯೋಫಿಲ್ ಸೊ ಬ್ರಯೋಫಿಲಮ್ ಇಸ್ ಅ ವೆರಿ ಕಾಮನ್ ಪ್ಲಾಂಟ್ ನಮ್ಮೆಲ್ಲರಿಗೂ ಗೊತ್ತಿದೆ ಬ್ರಯೋಫಿಲಮ್ ಹೀಗೆ ಸಮೋಟ್ ಈ ಥರ ಇರುವಂಥ ಎಲೆಗಳನ್ನು ನೀವು ನೋಡಿರಬಹುದು ಪಾಸ್ ಫೇಲ್ ಎಲೆ ಅಂತಲೂ ಕೆಲವರು ಹೇಳ್ತಾರೆ ಬ್ರಯೋಫಿಲಮ್ ಓಕೆ ಬ್ರಯೋಫಿಲಮ್ ದಿಸ್ ಲೀವ್ಸ್ ಈ ಲೀವ್ಸಲ್ಲಿ ಇದು ನಾಚಸ್ ಅಂತ ನಾವು ಕರಿತೇವೆ ಸೊ ಲೀಫಿನ ಮಾರ್ಜಿನಲ್ಲಿ ಇರುವಂಥ ನಾಚಸ್ಸಲ್ಲಿ ಬಡ್ಸ್ ಡೆವಲಪ್ ಆಗುತ್ತೆ ಓಕೆ ದ
notches present at the margin of the leaves produces buds, adventitious buds anta navedana karitheve. ee yavaga buds, adventitious buds, ee leaf inda separate agutho, notches inda vid bidutho, separate agutho, that bud have the ability to develop into a new individual. So bryophyllum alli hege reproduction agutte anta kelidre vegetative propagation yavudilli adventitious buds anta neevu parithira, which are found in notches at the margins of the leaves of bryophyllum. So leaves alli hege modification agutte. Next, vegetative propagation can also take place too through bulbils anta karitare, bulbils. Okay, so bulbils andre yenu, fleshy buds anta navu karitave adana. Okay, so fleshy buds that separate out from the parent part, on falling on the ground they develop into independent plants anta karitare. Okay, so fleshy buds that are produced by the parent plants, when they fall on the ground, okay, they can develop into an independent plant. So best example for this is bulbils. Navu agave vano gidadalli nortave. Okay, agave vano plants, agave hegirutte andre ee tara ondra kelagade pineapple gida tara anusutte irthige, udda hige idu, illi inflorescence hige irutte. So illi floral buds, actually bulbils andre floral buds ಇಲ್ಲಿ. Okay, so agave ಗಿಡದಲ್ಲಿ floral buds bulbils act ಮಾಡಿ, it will give rise to new plants. Fine, so vegetative propagation ಹೀಗೆಲ್ಲ ಆಗಬಹುದು. One is through roots ಇಂದ ಆಗಬಹುದು, roots ಆದಮೇಲೆ stem ಇಂದ ಆಗಬಹುದು, leaves ಇಂದ ಕೂಡ vegetative propagation ಆಗಬಹುದು, ಅಥವಾ bulbils ಇಂದ ಕೂಡ ಆಗಬಹುದು. Fleshy buds that when detached from the parent body and falls down on the ground develops into an independent plant. Okay, apart from agave, pineapple is also an example for bulbil anta na karita, sarina. Innu scrotch of water bodies anta one concept ide. So scrotch of water bodies, what is scrotch of water? I have told you about the plant called eicornea, ikthane helide, which shows offset stem modification alli offset anta kariteve anta helidnalla. Yes, that plant is eicornea athava water hyacinth. Eicornea athava water hyacinth anno gida idiyala, this is an aquatic weed, okay, which is found to grow on stagnant water. Ninta neernalli kaanuvanta aquatic weed idu water hyacinth or eicornea. So yake idra bagge heltidene anta helidre, this plant, okay, multiplies itself very rapidly. Tumma bega ee gida tannanna taanu multiply maartta hogutte, so that swalpane swalpa time alli it will cover the entire water body. ಓಕೆ, ಕೆಲವೇ ಕೆಲವು ಸಮಯದಲ್ಲಿ ತುಂಬ ಬೇಗ ಇದು ತನ್ನಂತಾನು ಬೇಗ ಮಲ್ಟಿ ವೆಜಿಟೇಟಿವ್ ಪ್ರಾಪಗೇಷನಿಂದ ಮಲ್ಟಿಪ್ಲೈ ಮಾಡಿಕೊಂಡು ಎಂಟೈರ್ ವಾಟರ್ ಬಾಡಿಯನ್ನು ಕವರ್ ಮಾಡ್ತಾ ಹೋಗುತ್ತೆ. ಹೀಗೆ ಮಾಡೋದ್ರಿಂದ ಏನಾಗ್ತಾ ಹೋಗುತ್ತೆ ಅಂದರೆ, ಈ ಗಿಡಗಳು ನೀರಲ್ಲಿ ಇರುವಂತಹ ಆಕ್ಸಿಜನನ್ನು ಬಳಸ್ಕೊಳತ್ತೆ. ದೇ ಯುಟಿಲೈಸ್ ದ ವಾಟರ್ ದಟ್ ಇಸ್ ಪ್ರೆಸೆಂಟ್ ಇನ್ ದ ವಾಟರ್ ಬಾಡಿ. ಆ್ಯಸ್ ಅ ರಿಸಲ್ಟ್ ಸ್ಕೇರ್ಸಿಟಿ ಆಫ್ ವಾಟರ್ ಆಗ್ತಾ ಹೋಗುತ್ತೆ, ಬಿಕಾಸ್ ಆಫ್ ವಿಚ್ ದ ಫಿಶಸ್ ದಟ್ ಆರ್ ಪ್ರೆಸೆಂಟ್ ಇನ್ ದ ವಾಟರ್ ಬಾಡಿ ಏನಾಗುತ್ತೆ, ಸತ್ತು ಹೋಗುತ್ತೆ. Okay, so this is an aquatic weed which multiply itself very rapidly by vegetative propagation. Neeralli irodrinda idu en maartta hogutte, neeralli iruva oxygen ana utilize maartta hogutte, scarcity of oxygen aagi alli iddantha athwa iruvanta fishes satt hogutte. Adrinda water hyacinth athwa eicornea na terror of Bengal athwa scrotch of water bodies anta karita. ಓಕೆ, ಟೆರರ್ ಆಫ್ ಬೆಂಗಾಲ್ ಆರ್ ಸ್ಕ್ರಾಚ್ ಆಫ್ ವಾಟರ್ ಬಾಡೀಸ್. ಸೊ ಈ ಐಕಾರ್ನಿಯಾ ಅಥವಾ ವಾಟರ್ ಹಯಾಸಿಂತ್ ಅನ್ನೋ ಗಿಡ, ಇಟ್ ಇಸ್ ನಾಟ್ ನೇಟಿವ್ ಆಫ್ ಇಂಡಿಯಾ, ಆ್ಯಕ್ಚುಲಿ ಇದು ಅಮೆಝಾನ್ ಬೇಸನ್ ಅನ್ನೋ ಗಿಡ. ಬಟ್ ಇದು ತುಂಬ ಬ್ಯೂಟಿಫುಲ್ ಲೀವ್ಸ್ ಮತ್ತು ತುಂಬ ಬ್ಯೂಟಿಫುಲ್ ಫ್ಲವರ್ಸ್ ಮತ್ತು ಶೇಪ್ ಆಫ್ ದ ಲೀವ್ಸ್ಗೋಸ್ಕರ ಇದನ್ನು ಇಂಡಿಯಾದಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ರಿಮೆಂಬರ್, ಫಾರ್ ದ ಬ್ಯೂಟಿಫುಲ್ ಫ್ಲವರ್ ಆ್ಯಂಡ್ ಫಾರ್ ದ ಶೇಪ್ ಆಫ್ ದ
leaves. Okay, idanna India dalli introduce maadtare. Now it has become terror of Bengal or scratch of water bodies antana water hyacinth na karitare. So in today's class we have studied about asexual reproduction. Before that we have studied what is lifespan. We have studied that lifespan does not correlate with the size of an organism. We have studied that unicellular organisms are immortal. And then we have studied about what is asexual reproduction, the characters of asexual reproduction, different methods of asexual reproduction in animals, and then we have studied about vegetative propagation and how, what are vegetative propagules, different types of vegetative propagation seen in plants. In the next class, let us study about sexual reproduction. Until then, read NCERT textbook and revise all these concepts again before studying sexual reproduction.